Students, in the previous video, we were derived an expression for electric field at a point on the axial line of an electric dipole. For this, we have to first draw the diagram and also consideration. After that, we follow these steps. Already we complete the diagram consideration, derivation is complete again, but recall maadukona koskara nanu innond time inda reference ikku explain maartta hogtini nodi. First, we have to find the electric field produced by the positive charge at a point M. In diagram, the reference is fully gottagutte. Positive charge in the SU electric field produced agide 1 by 4 pi epsilon naught charge divided by distance square. Distance is the charge in the positive charge in the R minus A whole square probability into P cap. P cap is represents the वेक्टर फॉर्म तक ना वेक्टर तक यूनिट वेक्टर मल्टिप्लाई आगते यूनिट वेक्टर पी क्या तक माइनस तक इलेक्ट्रिक फील्ड प्रोड्यूस्ड बाय द पॉजिटिव चार्ज ई प्लस क्यू अंत बर्तीरा दट इज इन द डायरेक्शन ऑफ द डाइपोल मोमेंट कड़े गए पॉजिटिव चार्ज इन इलेक्ट्रिक फील्ड आउटवर्ड डायग्राम रिप्रेजेंट आगे दट इज टेकन एज पॉजिटिव बहुत अर्थ आगे पॉजिटिव नेगेटिव हाँ बरती इलेक्ट्रिक फील्ड डायरेक्शन डाइपोल मोमेंट प्लस बरकोंडिदीनि इक्वेशन नंबर 1 द सेकंड इक्वेशन रिप्रेजेंट्स इलेक्ट्रिक फील्ड प्रोड्यूस्ड बाय द नेगेटिव चार्ज डाइपोल अल्ली पॉजिटिव नेगेटिव चार्ज अदे इरुत्ते नेगेटिव चार्ज एष्टु इलेक्ट्रिक फील्ड प्रोड्यूस माडिदे m अन्नो पॉइंट अल्ली अंद्रे 1 बाय 4 पाई एप्सिलॉन नॉट q डिवाइडेड बाय माइनस परिमाण मैग्नीट्यूड तगोळ्ळोदिल्ल q डिवाइडेड बाय r प्लस a एकंद्रे नोडि निमगे सेंटर अल्ली r अष्टिदे आ सेंटर इंद मत्ते ए एष्टु डिस्टेंस अल्ली माइनस चार्ज इदे therefore e ondu a plus r and add adre namge distance from point m to the minus charge sigutte negative charge therefore r plus a whole square into minus p cap yake minus p cap tagota idini because nodabodu negative charge inda positive charge kade p idre artha agilva the electric field direction produced by the negative charge is opposite to the p e minus q ikade ide ಈ ಡೈರೆಕ್ಷನ್ ಇಂಗಿದೆ ಅದು ಆಪೋಸಿಟ್ ಆಗಿದೆ ಅದಕ್ಕೆ ಮೈನಸ್ ಬರೀತಾರೆ ಇದು ಬಹಳ ಇಂಪಾರ್ಟೆಂಟ್ ಇದೆ ಅರ್ಥ ಆಗುತ್ತೆ ನಿಮಗೆ ಎಲ್ಲ ಕನ್ಫ್ಯೂಸ್ ಆಗಲ್ಲ ನೆಕ್ಸ್ಟ್ ಎಂ ಅಲ್ಲಿ ಪಾಸಿಟಿವ್ ಚಾರ್ಜ್ ನೆಗೆಟಿವ್ ಚಾರ್ಜ್ ಎರಡರಿಂದ ಎಷ್ಟು ರಿಸಲ್ಟೆಂಟ್ ಎಲೆಕ್ಟ್ರಿಕ್ ಫೀಲ್ಡ್ ಇದೆ ಅಂದ್ರೆ ಸೂಪರ್ ಪೊಸಿಷನ್ ಪ್ರಿನ್ಸಿಪಲ್ ಅಪ್ಲೈ ಮಾಡ್ತೀನಿ ಆಡ್ ಮಾಡ್ತೀನಿ ಇಲ್ಲಿ ಆಡ್ ಮಾಡಿದ್ರೆ ಏನಾಗುತ್ತೆ ಇಲ್ಲಿ ನೋಟ್ ಆಕ್ಚುಲಿ ಸಬ್ಸ್ಟ್ರಾಕ್ಟ್ ಆಗುತ್ತೆ ಇಲ್ಲಿ ಯಾಕೆ ಸಬ್ಸ್ಟ್ರಾಕ್ಟ್ ಆಗುತ್ತೆ ಒಂದು ಪಾಸಿಟಿವ್ ಇದೆ ಒಂದು ನೆಗೆಟಿವ್ ಇದೆ ಸಬ್ಸ್ಟ್ರಾಕ್ಟ್ ಆಗುತ್ತೆ ಅದನ್ನ ನೀವು ಬರ್ಕೊಂಡು ಹೋಗಿದ್ರೆ ನಾನು ಕೆಲವು ಸ್ಟೆಪ್ಸ್ ನ ರಿವೈಸ್ ಮಾಡಿದೀನಿ ನಾನು ನೀವು ನೋಡ್ಕೊಂಡು ಅರ್ಥ ಆಗುವಂತ ಸ್ಟ್ರಕ್ಚರ್ ಈ ಈ ದಟ್ ಇಸ್ ಎಲೆಕ್ಟ್ರಿಕ್ ಫೀಲ್ಡ್ ಇ ಪ್ಲಸ್ ಕ್ಯೂ ಅಂಡ್ ಎಲೆಕ್ಟ್ರಿಕ್ ಫೀಲ್ಡ್ ಪ್ರೊಡ್ಯೂಸರ್ ಬಗ್ಗೆ ನೆಗೆಟಿವ್ ಚಾರ್ಜ್ ಇಸ್ ಮೈನಸ್ ಕ್ಯೂ ಈಕ್ವೇಶನ್ 1 ಅಂಡ್ ಈಕ್ವೇಶನ್ 2 ನೀವು ನೋಡ್ಕೊಳ್ಳಿ ಸಬ್ಸ್ಟಿಟ್ಯೂಟ್ ಮಾಡ್ಕೊಂಡಿರ್ತೀರಾ ಸಬ್ಸ್ಟಿಟ್ಯೂಟ್ ಆದ್ಮೇಲೆ ಎರಡನ್ನೂ ಕೂಡ ಕಾಮನ್ ಇರೋದನ್ನ ನಾನು ಸೇರ್ತಿದ್ದೀನಿ ಬಟ್ ಇಲ್ಲಿ ಮೈನಸ್ ಇದೆ ಆ ಮೈನಸ್ ನ ಮಾಡಿ ಬರುತ್ತೆ ದಟ್ಫೋರ್ ಎರಡರಲ್ಲೂ ಕಾಮನ್ q q ಇದೆ ಎರಡರಲ್ಲೂ ಕಾಮನ್ 1/4 ಪೈ ಎಪ್ಸಿಲಾನ್ ಇದೆ ಎರಡರಲ್ಲೂ ಕಾಮನ್ p ಕ್ಯಾಪ್ ಇದೆ ಬಟ್ ಒಂದು ಪ್ಲಸ್ ಒಂದು ಮೈನಸ್ ಇದೆ ಆ ಮೈನಸ್ ನ ಇಟ್ಕೊಂಡಿದ್ದೀನಿ ಈ ಡಿನೋಮಿನೇಟರ್ ಚೇಂಜ್ ಇದೆ 1 ಫಸ್ಟ್ ಈಕ್ವೇಶನ್ r - a ಹೋಲ್ ಸ್ಕ್ವೇರ್ ಮೈನಸ್ ಇಲ್ಲಿ ಇದರಿಂದ ಬಂದಿದೆ 1 r + a ಹೋಲ್ ಸ್ಕ್ವೇರ್ ಇದು ಅರ್ಥ ಆಗುತ್ತೆ ಸಾಕು ನಿಮಗೆ ನೀಟಾಗಿ ನೆಕ್ಸ್ಟ್ ಸಿಂಪ್ಲಿಫಿಕೇಷನ್ಸ್ ಇದೆ ಸಿಂಪ್ಲಿಫಿಕೇಷನ್ಸ್ ಏನಾದರೂ ಕನ್ಫ್ಯೂಸ್ ಆಗಿದೆ ಲಾಸ್ಟ್ ಕ್ಲಾಸ್ ಕರೆಕ್ಟ್ ಆಗಿ ಕೇಳ್ಕೋಬೇಕು 5 ಮಾರ್ಕ್ಸ್ ಗೆ 99% ಕೆಲವು ಕ್ವೆಶ್ಚನ್ಸ್ ಇವು ಎಲೆಕ್ಟ್ರಿಕ್ ಫೀಲ್ಡ್ ಆನ್ ದಿ ಆಕ್ಸಿಯಲ್ ಲೈನ್ ಆಡ್ ಮಾಡೋದಿಂದ ಬಂದಿದೆ q 4 pi epsilon naught into p cap ಔಟ್ ಸೈಡ್ ಇರೋದೆಲ್ಲ ಕಾಮನ್ ಅಲ್ಲಿ ಇಟ್ಕೊಂಡು ಸಿಂಪ್ಲಿಫಿಕೇಷನ್ ಮಾಡ್ತೀವಿ ನೋಡಿ r - a ಇದೊಂದು ಸರಿ r - a ಇಲ್ಲಿ ಇದೆ ಇಂಡಿವಿಜುವಲ್ r - a ಹೋಲ್ ಸ್ಕ್ವೇರ್ r + a ಹೋಲ್ ಸ್ಕ್ವೇರ್ ಇಲ್ಲಿ ಎಲ್ಸಿಎಂ ತಗೊಂಡ ಏನಾಗುತ್ತೆ ಇಲ್ಲಿ r - a ಹೋಲ್ ಸ್ಕ್ವೇರ್ ಇದೆ r + a ಹೋಲ್ ಸ್ಕ್ವೇರ್ ಇಲ್ಲ ನೀವು ಬರ್ಕೊಳ್ತೀವಿ ಕರೆಕ್ಟ್ ಆಗಿ ಬರ್ಕೊಳ್ಳಿ ಇಲ್ಲಿ r + a ಹೋಲ್ ಸ್ಕ್ವೇರ್ ಇದೆ ಹಾಗಾಗಿ r - a ಹೋಲ್ ಸ್ಕ್ವೇರ್ ಈ ಕಡೆ ಬರುತ್ತೆ ಇಲ್ಲಿ ಮೈನಸ್ ಇದೆ ಮೈನಸ್ ಬರ್ತಾ ಇದೆ ದೆರ್ಫೋರ್ ಡಿನೋಮಿನೇಟರ್ ಪ್ರಾಡಕ್ಟ್ ಇದೆ ಇಲ್ಲಿ ಸಬ್ಟ್ರಾಕ್ಟ್ ಆಗುತ್ತೆ ಆಪೋಸಿಟ್ ಆಗಿರುತ್ತೆ ನೋಡಿ r - a ಇಲ್ಲಿದೆ r + a ಹೋಲ್ ಸ್ಕ್ವೇರ್ ಇಲ್ಲಿದೆ ನೆಕ್ಸ್ಟ್ ಏನು ಮಾಡ್ತೀವಿ ಇಲ್ಲಿ ಇದೊಂದು ಸ್ಟೆಪ್ ರಿಡ್ಯೂಸ್ ಮಾಡ್ತೀವಿ ನಿಮ್ಮಲ್ಲಿದೆ ಮುಂಚೆ ಬರ್ಕೊಂಡಿದ್ರಲ್ಲಿ r - a ಹೋಲ್ ಸ್ಕ್ವೇರ್ into r + a ಹೋಲ್ ಸ್ಕ್ವೇರ್ ಎರಡಕ್ಕೂ ಸ್ಕ್ವೇರ್ ಇದೆ ನಮಗೆ ಡೈರೆಕ್ಟ್ ಸ್ಕ್ವೇರ್ ಬರ್ಕೋಬಹುದು ಇಲ್ಲಿ ಬಿಟ್ಬಿಟ್ಟು ನೆಕ್ಸ್ಟ್ ಸ್ಟೆಪ್ ಅಲ್ಲಿ ಮಾಡಿದೀವಿ ಇದನ್ನು ಅಲ್ಲಿಗೆ ಇದು r - a ಇದೆ r + a ಇದೆ a + b into a - b ಅಂದ್ರೇನು a ಸ್ಕ್ವೇರ್ minus b ಸ್ಕ್ವೇರ್ ಡಿನೋಮಿನೇಟರ್ ಹೇಳ್ತಾ ಇದೀನಿ ಇಲ್ಲಿ ಮಾಡಿ a ಸ್ಕ್ವೇರ್ minus b ಸ್ಕ್ವೇರ್ ಫಾರ್ಮ್ ಬಟ್ ಹೋಲ್ ಸ್ಕ್ವೇರ್ ಇರುತ್ತೆ ಎರಡಕ್ಕೂ ಹೋಲ್ ಸ್ಕ್ವೇರ್ ಮುಂಚೆ ಇತ್ತಲ್ಲ ಅದನ್ನ ಬರ್ಕೊಂಡಿದ್ದೀನಿ
क्लियर आगे डिनोमिनेटर इल्ली नोडि a plus b whole square a minus b whole square a square plus b square plus 2ab ಇಲ್ಲಿ ಏನಾಗುತ್ತೆ ಸ್ಕ್ವೇರ್ ಬ್ರಾಕೆಟ್ ಇಂದ ಮೈನಸ್ ಹೊರಗಡೆ ಇಟ್ಕೊಂಡ್ರೆ a ಸ್ಕ್ವೇರ್ plus b ಸ್ಕ್ವೇರ್ minus 2ab ಬರುತ್ತೆ ಬಟ್ ನಾನು ಮೈನಸ್ ನ ಹೊರಗಡೆ ತಗೊಂಡು ಬಂದಿದ್ದೀನಿ a ಸ್ಕ್ವೇರ್ ಮೈನಸ್ ಆಗುತ್ತೆ b ಸ್ಕ್ವೇರ್ ಅಂದ್ರೆ ಇದು ಮೈನಸ್ b plus c plus ಇರುತ್ತೆ ಆಕ್ಚುಲಿ a ಸ್ಕ್ವೇರ್ plus b ಸ್ಕ್ವೇರ್ ಅದು ಹೊರಗಡೆ ತಗೊಂಡ್ರೆ ಮೈನಸ್ ಆಗುತ್ತೆ ನಾನು ಒಂದ್ ಸ್ಟೆಪ್ ರಿಡ್ಯೂಸ್ ಮಾಡ್ತಾ ಬರ್ತೀನಿ ನಿನ್ನೆ ಬರ್ಕೊಂಡಿದ್ದಕ್ಕಿಂತ ನೆಕ್ಸ್ಟ್ ಮೈನಸ್ 2ab ಇರುತ್ತೆ ಮೈನಸ್ ಇಂದ ಮೈನಸ್ plus 2ab ಆಗುತ್ತೆ ದೇರ್ಫೋರ್ r ಸ್ಕ್ವೇರ್ cancel the 2ar is repeated that is 4ar agutte notably denominator enide r square minus a square whole square ange ide main matra 2ar outside bracket enide q by 4 by epsilon p cap ange ide last class confuse agirutha nanu uddesha repeat martta idini next en maadkoltti nanu idre illi namage p barbeku p barbeku andre namage definition gottide what is electric dipole moment is the product of charge into the separation between the dipoles charge q irbeku 2a irbeku but illi q ide nam kade olagade tagondi q illirodini tagondi nodi q but illi 2a ide 4a ide therefore 4 mass split maadkodi 2 into 2 alli en agutte 2a into 2r 2 to split aadre 2a nodi 2a 2 r split aagi q na olagade tagondini allige q matte 2a serkondre en agutte the product of q into 2a p aagutte ಅಲ್ಲಿ ಹೋಲ್ ಟರ್ಮ್ ಏನಿದೆ ಬ್ರಾಕೆಟ್ ಅಲ್ಲಿ ಬರೆದಿದ್ದು p ಆಯ್ತು ಉಳಿದಿರೋ ಟೂಆರ್ ಹಂಗೆ ಇದೆ p ಕ್ಯಾಪ್ ಹಂಗೆ ಇದೆ ಇಲ್ಲಿ 1/4 ಮಾತ್ರ ಇದೆ q ಒಳಗಡೆ ಬಂದಿದೆ ಡಿನೋಮಿನೇಟರ್ ಹಂಗೆ ಇದೆ ಇದು ಸ್ವಲ್ಪ ಕನ್ಫ್ಯೂಸ್ ಆಗಿತ್ತು ನಿಮಗೆ ಲಾಸ್ಟ್ ಕ್ಲಾಸ್ ಜೊತೆ ನಾನು r ನ ಬಿಟ್ಟಿದ್ದೆ ಮತ್ತೆ ಆಡ್ ಮಾಡಿದೆ ನಾನು ಲಾಸ್ಟ್ ಗೆ ನೀವು ಇನ್ನೊಂದಸತಿ ಕಂಪೇರ್ ಮಾಡ್ಕೊಬೇಕು ಕೆಲವು ಸ್ಟೆಪ್ಸ್ ಅಲ್ಲಿ ರಿವೈಸ್ ಮಾಡಿದೀನಿ ಬಟ್ ಲಾಸ್ಟ್ ಟೈಮ್ ನೀವು ಏನು ಬರ್ಕೊಂಡಿದ್ದೀರೋ ಮುಂಚೆ ಕ್ಲಾಸ್ ಅಲ್ಲಿ ಅದು ಕರೆಕ್ಟ್ ಆಗಿದೆ ಅದರಲ್ಲಿ ಲಾಸ್ಟ್ ನೀವು ಏನು r ನ ಲೆಕ್ಕ ಮಾಡಿದ್ರೆ ಅದನ್ನ ಆಡ್ ಮಾಡಿದ್ದೀನಿ ಇಲ್ಲಲ್ಲ ಮುಂಚೆನೇ ಮಾಡಿದ್ದೀನಿ ಲಾಸ್ಟ್ ಕ್ಲಾಸ್ ಕರೆಕ್ಟ್ ಆಗಿ ನೋಡ್ಕೊಬೇಕು ಏನೇನಿದೆ ಇದನ್ನ ಸ್ಕ್ರೀನ್ಶಾಟ್ ತಗೊಳ್ಳಿ ಒಂದ್ ಟೈಮ್ ಬರ್ಕೊಳ್ಳಿ ಅದನ್ನ ತಗೊಳ್ಳಿ ಬರ್ಕೊಳ್ಳಿ ನೀವು ಯಾವ ಈಸಿ ಅಂತ ಅದನ್ನ ಬರೀ ಕೆಲವು ಸ್ಟೆಪ್ಸ್ ರಿವೈಸ್ ಮಾಡಿದೀವಿ ಇದೆ ಈಸಿ ಅಂತ ನೀವು ಬರ್ಕೊಬಹುದು ನೆಕ್ಸ್ಟ್ ವಿ ಆರ್ ಆಲ್ಸೋ ಫೈಂಡ್ ದಿ ಎಲೆಕ್ಟ್ರಿಕ್ ಫೀಲ್ಡ್ ಪ್ರೊಡ್ಯೂಸ್ಡ್ ಬೈ ದಿ ಡೈಪೋಲ್ ಆನ್ ಇಟ್ಸ್ ಆಕ್ಸಿಲರಿ ಲೈನ್ ವೆನ್ ಇಟ್ ಈಸ್ ಎ ಶಾರ್ಟ್ ಡೈಪೋಲ್ ಇದು ಶಾರ್ಟ್ ಡೈಪೋಲ್ ಆದರೆ ಏನು ಫೈಂಡ್ ಔಟ್ ಮಾಡ್ತೀವಿ ಅಂತ ಆಗಿದೆ ಇಷ್ಟು ಆಗಿದ್ರೆ ಸ್ಕ್ರೀನ್ಶಾಟ್ ತಗೊಂಡಿರಿ ನೆಕ್ಸ್ಟ್ ಏನು ಕಂಟಿನ್ಯೂ ಮಾಡ್ತೀನಿ ಅಂತ ಅಂದ್ರೆ ಹೇಳಿ For a sharp dipole, if sharp dipole is there, a is less compared to the distance. यावगर ना वो sharp dipole का बोलती हो, आ a, आप 2a कड़ी में आता है a, a कड़ी में आता है distance ये ना तो था. Therefore, a is very much less than compared to the r. Therefore, we can neglect the a square. ये normal a square neglect मारी, ये ना तो कितने ना explain मारती हूँ बोली just. ಇಲ್ಲಿ a ಸ್ಕ್ವೇರ್ ಅಂದ್ರೆ r ಸ್ಕ್ವೇರ್ ಮಾತ್ರ ನೋಡ್ಕೊಳ್ಳುತ್ತೆ ಓ ಸ್ಕ್ವೇರ್ ಅಂದ್ರೆ r ಟು ದಿ ಪವರ್ 4 ಆಗುತ್ತೆ ಬದಲೇ ಬಿಡಿ ನಾವು ಶಾರ್ಟ್ ಡೈಪೋಲ್ ಗೆ ಎಲೆಕ್ಟ್ರಿಕ್ ಫೀಲ್ಡ್ ಏನಾಗುತ್ತೆ 1 ಡಿವೈಡೆಡ್ ಬೈ 4 ಪೈ ಎಪ್ಸಿಲಾನ್ ಆಸ್ ಇಟ್ ಇಸ್ 2 r t ಆಸ್ ಇಟ್ ಇಸ್ ಬಟ್ ಇಲ್ಲಿ r ಸ್ಕ್ವೇರ್ ಓ ಸ್ಕ್ವೇರ್ ಅಂದ್ರೆ ಏನಾಗುತ್ತೆ r ಟು ದಿ ಪವರ್ 4 ಇಂಟು t ಕ್ಯಾಪ್ ಬಟ್ ಇಲ್ಲಿ r r ಇದೆ ಇಲ್ಲಿ r ಟು ದಿ ಪವರ್ 4 ಇದೆ ಡಿನೋಮಿನೇಟರ್ ಏನಾಗುತ್ತೆ 1 ಡಿವೈಡೆಡ್ ಬೈ 4 pi epsilon 2 p s ಗೆ ಮೇಲೆ ಬರೋದು ಇದು p ಕ್ಯಾಪ್ ಬರುತ್ತೆ ಡಿವೈಡೆಡ್ ಬೈ r 4 ಅಲ್ಲಿ r ಅಂದ್ರೆ r cube this is the expression for electric field due to the sharp dipole dipole sharp ಇದ್ರೆ ನಾವು r a square ನ ಅಲ್ಲಿರೋ a ಟರ್ಮ್ ನೆಗ್ಲೆಕ್ಟ್ ಮಾಡಿದೀವಿ ಇಷ್ಟು ಆಗಿರೋದೆ ಡೈರೆಕ್ಷನ್ ಹೇಳಿದೆ ಬೈ ಅಬ್ಸರ್ವಿಂಗ್ this equation we are observed that the ea is positive value ಎಲ್ಲೂ ಕೂಡ ಏನು ನೆಗೆಟಿವ್ ಆಗಿ ಬಂದಿಲ್ಲ ಹಾಗಾಗಿ ಏನು ಹೇಳಬಹುದು ದ ಎಲೆಕ್ಟ್ರಿಕ್ ಫೀಲ್ಡ್ ಡೈರೆಕ್ಷನ್ ಈಸ್ ಇನ್ ದಿ ಡೈರೆಕ್ಷನ್ ಆಫ್ ದಿ ಡೈಪೋಲ್ ಮೊಮೆಂಟ್ p ಅನ್ನೋದು ವೆಕ್ಟರ್ e ಅನ್ನೋದು ವೆಕ್ಟರ್ ಎರಡು ಕೂಡ ಪಾಸಿಟಿವ್ ವ್ಯಾಲ್ಯೂಸ್ ಇದೆ ನಮ್ಮ ಈಕ್ವೇಶನ್ ಅಂದ್ರೆ ಬೋತ್ ಆರ್ ಇನ್ ದಿ ಸೇಮ್ ಡೈರೆಕ್ಷನ್ ಯಾವುದು ಎಲೆಕ್ಟ್ರಿಕ್ ಫೀಲ್ಡ್ ಡ್ಯೂ ಟು ದಿ ಡೈಪೋಲ್ ಆನ್ ಇಟ್ಸ್ ಆಕ್ಸಿಯಲ್ ಲೈನ್ ಈಸ್ ಇನ್ ದಿ ಡೈರೆಕ್ಷನ್ ಆಫ್ ದಿ ಡೈಪೋಲ್ ಮೊಮೆಂಟ್ ಅದನ್ನ ನೀವು ಬರ್ಕೊಂಡಿದ್ದೀರಾ e a ಅಂತ ನೋಡ್ಕೊಳ್ಳಿ e a ಇರೋದು p ಡೈರೆಕ್ಷನ್ ಅಲ್ಲಿ ಯಾವಾಗಲೂ ಕೂಡ p ಹೆಂಗ್ ಇರುತ್ತೆ ನೆಗೆಟಿವ್ ಚಾರ್ಜ್ ಇಂದ ಪಾಸಿಟಿವ್ ಚಾರ್ಜ್ ಇರುತ್ತೆ ವಾಟ್ ಇಸ್ ದಿ ಡೈರೆಕ್ಷನ್ ಆಫ್ ಎಲೆಕ್ಟ್ರಿಕ್ ಡೈಪೋಲ್ ಮೊಮೆಂಟ್ ಇಟ್ ಇಸ್ ಫ್ರಮ್ ನೆಗೆಟಿವ್ ಟು ಪಾಸಿಟಿವ್ ಚಾರ್ಜ್ ಆ ನೆಗೆಟಿವ್ ಇಂದ ಪಾಸಿಟಿವ್ ಚಾರ್ಜ್ ಕಡೆಗೆ ನಮ್ಮ ಡಯಾಗ್ರಾಮ್ ಅಲ್ಲಿ ಈ ಕೂಡ ಇದೆ ea ಅಂತ ea ಅಂದ್ರೆ ರಿಸಲ್ಟೆಂಟ್ ಎಲೆಕ್ಟ್ರಿಕ್ ಫೀಲ್ಡ್ ಆಫ್ ದಿ ಆಕ್ಸಿಯಲ್ ಲೈನ್ ಇಷ್ಟನ್ನು ನೀವು ರಿಕಾಲ್ ಮಾಡ್ಕೊಳ್ಳಿ ಬಹಳ ಇಂಪಾರ್ಟೆಂಟ್ ಇದು ನಾನು ಫೈಂಡ್ ಔಟ್ ಮಾಡಿದ್ದು ಆಕ್ಸಿಯಲ್ ಲೈನ್ ಮೇಲೆ ಇಷ್ಟು ಗೊತ್ತಿರಲಿ ಏನಾದರೂ ಲಾಸ್ಟ್ ಕ್ಲಾಸ್ ನಿಮಗೆ ಕನ್ಫ್ಯೂಸ್ ಆದ್ರೆ ಒಂದು ಟೈಮ್ ನೋಡ್ಕೊಳ್ಳಿ ಅನ್ನೋ ಉದ್ದೇಶ ಇಷ್ಟು ಹೇಳಿದ್ದೀನಿ ನಾನು
Next students, we will also in this class derive an expression for electric field produced by the dipole on its equatorial line. What is meant by equatorial line? A line which passes perpendicular to the axial line and also it passes through the midpoint of the dipole. ಈ ಡೈಪೋಲ್ ಹಿಂಗಿದೆ ಅಲ್ವಾ, ಇದರ ಮಧ್ಯದಲ್ಲಿ ಆಕ್ಸಿಯಲ್ ಲೈನ್ ಇದು, ಆಕ್ಸಿಯಲ್ ಲೈನ್ ಈ ತರ ಪಾಸ್ ಆಗುತ್ತೆ ಲೈನ್, ಅದಕ್ಕೆಲ್ವಾ ಇದನ್ನೇ ನಾನು ಆಕ್ಸಿಯಲ್ ಲೈನ್ ಅಂತ, ಸರಿ ಈಕ್ವಿಟೋರಿಯಲ್ ಲೈನ್ ಅಂತ ತಗೊಳ್ತೀನಿ. ಡೆಫಿನೇಷನ್ ಇದೆ ನಿಮಗೆ. ನೆಕ್ಸ್ಟ್ ರೈಟ್ ಆನ್ ದಿ ಹೆಡಿಂಗ್, ಇದು ಕೂಡ 5 ಮಾರ್ಕ್ ಕ್ವೆಶ್ಚನ್. ಎರಡರಲ್ಲಿ ಒಂದು ಕೇಳೋ ಚಾನ್ಸ್ ಇದೆ ನೋಡಿ, ನಿಮಗೆ ಟೆಸ್ಟ್ ಅಲ್ಲಿ ಎರಡರಲ್ಲಿ ಒಂದು ಇದೆ ಫಸ್ಟ್ ಹೇಳ್ತಾ ಇದೆ, 100% ನಿಮಗೆ ಎರಡರಲ್ಲಿ ಒಂದು ಇರುತ್ತೆ. ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಂಡು ಬನ್ನಿ, ಎಕ್ಸಾಮ್ ದೃಷ್ಟಿಯಿಂದ ನೀವು ರೆಡಿ ಆಗಬೇಕಾಗಿದೆ. ರೈಟ್ ಆನ್ ದಿ ಹೆಡಿಂಗ್, ಎಲೆಕ್ಟ್ರಿಕ್ ಫೀಲ್ಡ್ ಅಟ್ ಎ ಪಾಯಿಂಟ್ on equatorial line. ಇದು ಇಂಪಾರ್ಟೆಂಟ್, ಯಾವ ಲೈನ್ ಮೇಲೆ ನಾವು ಎಲೆಕ್ಟ್ರಿಕ್ ಫೀಲ್ಡ್ ಫೈಂಡ್ ಔಟ್ ಮಾಡ್ತಾ ಇದೀವಿ ಅಂತ ನೋಡ್ಕೊಳ್ಳಿ. ಈಕ್ವಿಟೋರಿಯಲ್ ಲೈನ್ ಆಫ್ ಆನ್ ಎಲೆಕ್ಟ್ರಿಕ್ ಡೈಪೋಲ್ equatorial line is also called as bisector. Bisector line ಅಂತ ಕರೀತೀವಿ, ಗೊತ್ತಿರಬೇಕು ಅದು. 5 ಮಾರ್ಕ್ಸ್ ಗೆ ಒಂದು ಕ್ವೆಶ್ಚನ್ ಇಲ್ಲೇ ಇರುತ್ತೆ ನಿಮ್ಮ ಟೆಸ್ಟ್ ಅಲ್ಲಿ. ಈಕ್ವಿಟೋರಿಯಲ್ ಲೈನ್, ಆಕ್ಸಿಯಲ್ ಲೈನ್ ಅನ್ನು ನೋಡ್ಕೊಂಡು ಪ್ರಾಕ್ಟೀಸ್ ಮಾಡ್ಕೊಂಡು ಬಂದು ಬರೀಬೇಕು ನೀವು, ಯಾವುದೇ ರೀತಿ ಕನ್ಫ್ಯೂಸ್ ಆಗಬಾರ್ದು. ಮೋಸ್ಟ್ ಇಂಪಾರ್ಟೆಂಟ್ ಈ ಡಯಾಗ್ರಾಮ್, ನೀವು ಡಯಾಗ್ರಾಮ್ ಬೇಸಿಸ್ ಮೇಲೆ ಅರ್ಥ ಮಾಡ್ಕೊಂಡ್ರೆ ಬಹಳ ಈಸಿ ಗೊತ್ತಾಗ್ತಾ ಹೋಗುತ್ತೆ. ಫಸ್ಟ್ ರೈಟ್ ಆಫ್ ದಿ ಕನ್ಸಿಡರೇಷನ್, ಏನ್ ತಗೋಬೇಕು ಅಂತ ನಿಮ್ಗೆ ಅರ್ಥ ಆಗಿರುತ್ತೆ. ಕನ್ಸಿಡರ್ ಅನ್ ಡೈಪೋಲ್, ಒಂದು ಎಲೆಕ್ಟ್ರಿಕ್ ಡೈಪೋಲ್ ತಗೋತೀರಾ. ಡೈಪೋಲ್ ಆಸ್ ಚಾರ್ಜ್ ಪ್ಲಸ್ ಕ್ಯೂ ಅಂಡ್ ಮೈನಸ್ ಕ್ಯೂ, ಲಾಸ್ಟ್ ಟೈಮ್ ಬರ್ದಿರೋದೇ ಬರೆಸ್ತೀನಿ ನಾನು. ಬಟ್ ಇಲ್ಲಿ ಪಾಯಿಂಟ್ ಎಮ್ ಅನ್ನೋದನ್ನ ಆಕ್ಸಿಯಲ್ ಮೇಲ್ಮೈ ಮೇಲೆ ತಗೊಳಲ್ಲ, ಏನು ತಗೊಳ್ತೀನಿ, ಈಕ್ವಿಟೋರಿಯಲ್ ಲೈನ್ ಡಯಾಗ್ರಾಮ್ ರೆಫರೆನ್ಸ್ ಇದೆ ಮಧ್ಯದಲ್ಲಿ, ಏನು ಪಾಸ್ ಆಗಿರುತ್ತಲ್ಲ ಆ ಲೈನ್ ಮೇಲೆ ತಗೊಂಡಾಗ ಡಯಾಗ್ರಾಮ್ ನೇಚರ್ ಚೇಂಜ್ ಆಗುತ್ತೆ, ಡೈರೆಕ್ಷನ್ ಆಫ್ ದಿ ಎಲೆಕ್ಟ್ರಿಕ್ ಫೀಲ್ಡ್ ಅಂಡ್ ಆಲ್ಸೋ ಮ್ಯಾಗ್ನಿಟ್ಯೂಡ್ ಆಫ್ ದಿ ಎಲೆಕ್ಟ್ರಿಕ್ ಫೀಲ್ಡ್ ಚೇಂಜ್ ಆಗುತ್ತೆ. ಅದನ್ನು ನಾನು ರೆಫರೆನ್ಸ್ ಇಟ್ಕೊಂಡು ಹೇಳ್ತಾ ಹೋಗ್ತಾ ಇದ್ದೀನಿ. ಕ್ಲಿಯರ್ ಆಯ್ತಲ್ವಾ? ಫಸ್ಟ್ ರೈಟ್ ಆಫ್ ದಿ ಕನ್ಸಿಡರೇಷನ್, ಕನ್ಸಿಡರೇಷನ್ ಫಸ್ಟ್ ಬರ್ಕೊಂಬಿಡಿ. ಕನ್ಸಿಡರ್ ಆನ್ ಎಲೆಕ್ಟ್ರಿಕ್ ಡೈಪೋಲ್ ಡಯಾಗ್ರಾಮ್ ಅನ್ನು ಬರ್ಕೊಂಡಿದ್ದಾರೆ, ಫಸ್ಟ್ ಬರ್ಕೊಳ್ಳಿ. ಕನ್ಸಿಡರ್ ಆನ್ ಎಲೆಕ್ಟ್ರಿಕ್ ಡೈಪೋಲ್, ನೀವು ಆಲ್ರೆಡಿ ಬರ್ಕೊಂಡಿದ್ದೀರಾ ಆಕ್ಸಿಯಲ್ ಲೈನ್ಗೆ ಅದೇ ತರ ಇದೆ, ಸ್ವಲ್ಪ ಚೇಂಜಸ್ ಇದೆ. ಕನ್ಸಿಡರ್ ಆನ್ ಎಲೆಕ್ಟ್ರಿಕ್ ಡೈಪೋಲ್, ಕನ್ಸಿಡರ್ ಆನ್ ಎಲೆಕ್ಟ್ರಿಕ್ ಡೈಪೋಲ್ ಕನ್ಸಿಸ್ಟಿಂಗ್ ಆಫ್ ಮೈನಸ್ ಕ್ಯೂ ಅಂಡ್ ಪ್ಲಸ್ ಕ್ಯೂ ಚಾರ್ಜ್. ಕನ್ಸಿಸ್ಟಿಂಗ್ ಆಫ್ ಮೈನಸ್ ಕ್ಯೂ ಅಂಡ್ ಪ್ಲಸ್ ಕ್ಯೂ ಚಾರ್ಜಸ್, ಮೈನಸ್ ಕ್ಯೂ ಅಂಡ್ ಪ್ಲಸ್ ಕ್ಯೂ ಚಾರ್ಜಸ್ ಸಪರೇಟೆಡ್ ಬೈ ಡಿಸ್ಟೆನ್ಸ್. ಎಷ್ಟು ಸಪರೇಷನ್ ಇರುತ್ತೆ ಎರಡು ಚಾರ್ಜ್ ಮಧ್ಯೆ? 2a ಪ್ಲಸ್ ಎ ಇರುತ್ತೆ, 2a ಚಾರ್ಜಸ್ ಸಪರೇಟೆಡ್ ಸಪರೇಟೆಡ್ ಬೈ ಎ ಡಿಸ್ಟೆನ್ಸ್ ಸಪರೇಟೆಡ್ ಬೈ ಎ ಡಿಸ್ಟೆನ್ಸ್ 2a ಇನ್ ಎಲ್ಲಿ ಪ್ಲೇಸ್ ಮಾಡ್ಕೊಳ್ತೀವಿ ನಾವು? ಇನ್ ಫ್ರೀ ಸ್ಪೇಸ್. ಫ್ರೀ ಸ್ಪೇಸ್ ಇನ್ ನಥಿಂಗ್ ಬಟ್ ಎ ವ್ಯಾಕ್ಯೂಮ್ ಆಗಿ ಪ್ಲೇಸ್ ಇನ್ ಫ್ರೀ ಸ್ಪೇಸ್. ಲೆಟ್ ಡೈಪೋಲ್ ಮೊಮೆಂಟ್ ಏನನ್ನು ಯೂಸ್ ಮಾಡ್ಕೊಂಡಿರಾ, ಲೆಟ್ ಪಿ ಇಸ್ ಈಕ್ವಲ್ ಟು ಕ್ಯೂ ಇಂಟು 2a ಇಸ್ ದಿ ಕ್ಯೂ ಇಂಟು 2a ಇಸ್ ದಿ ಏನದು, ಏನು ಪಿ ಅನ್ನೋದು ಎಲೆಕ್ಟ್ರಿಕ್ ಡೈಪೋಲ್ ಮೊಮೆಂಟ್. ಸೇಮ್ ಮೆಥಡ್ ಅಲ್ಲಿ ಡಿರೈವ್ ಮಾಡ್ಕೊಳ್ಳಿ, ಎಲೆಕ್ಟ್ರಿಕ್ ಡೈಪೋಲ್ ಮೊಮೆಂಟ್ ಲೆಟ್ ಪಿ. ನೆಕ್ಸ್ಟ್ ಏನ್ ಮಾಡ್ತೀರಾ, ಲೆಟ್ ಅಸ್ ಕನ್ಸಿಡರ್ ಒನ್ ಆಫ್ ದಿ ಪಾಯಿಂಟ್ ದಟ್ ಇಸ್ ಟೇಕನ್ ಆಸ್ ಎಂ ಆನ್ ದಿ, ಯಾವ ಲೈನ್ ಅನ್ನು ತಗೋಬೇಕು, ಈಕ್ವಿಟೋರಿಯಲ್ ಲೈನ್ ಅಂತ, ಸಾರಿ ಆಕ್ಸಿಯಲ್ ಲೈನ್ ತಗೋಬೇಕು ಈಕ್ವಿಟೋರಿಯಲ್ ತಗೋಬೇಕು, ಇದೇ ಚೇಂಜ್ ಇದ್ದೀವಿ. ನಾವು ಯಾವ ಲೈನ್ ಮೇಲೆ ಎಲೆಕ್ಟ್ರಿಕ್ ಫೈಲ್ಡ್ ಫೈಂಡ್ ಔಟ್ ಮಾಡ್ತಾ ಇದೀವೋ ಅದರ ಮೇಲೆ ಪಾಯಿಂಟ್ ಕನ್ಸಿಡರ್ ಮಾಡಿ ಡಯಾಗ್ರಾಮ್ ಡ್ರಾ ಮಾಡ್ಕೋಬೇಕು. ಸೇಮ್ ಮೆಥಡ್ ಅಲ್ಲಿ ಇದೆ ನಿಮಗೆ. ನೆಕ್ಸ್ಟ್ ಬರ್ಕೊಳ್ಳಿ, ಕನ್ಸಿಡರ್ ಎ ಪಾಯಿಂಟ್, ಯಾವ ಪಾಯಿಂಟ್ ಅಲ್ಲಿ ತಗೊಂಡಿದ್ರಿ ಎಂ, ಇನ್ನೊಂದೇ ತಗೊಂಡ ಕನ್ಸಿಡರ್ ಎ ಪಾಯಿಂಟ್ ಎಂ ಆನ್ ದಿ, ಯಾವ ಲೈನ್ ಮೇಲೆ ಅಂತ ಹೇಳಿದ್ವಿ,
on the equatorial line. On the equatorial line at a distance r from the center of the dipole, from the center of the dipole O represents the center of the dipole. O in the r of the distance alli m tagondidvalla iga adhe tara equatorial line mele m annadu mark martivi, m annadu center inda navu r of the distance alli ikkondirtivi. Diagram bandu easy match aagutte, nan explain madiru consideration. Eradu chart tagabeku, avu positive ondu negative, eradu separation 2a irutte, edalli place madidini aa free space alli ಪ್ಲೇಸ್ ಮಾಡಿದೀನಿ. ಡೈಪೋಲ್ ಮೊಮೆಂಟಮ್ ಕಾನ್ಸೆಪ್ಟ್ ಇದೆ. ನೆಕ್ಸ್ಟ್ ಏನಿದೆ ಅಂತ ತಗೊಳಪ್ಪ, ಈಕ್ವಟೋರಿಯಲ್ ಲೈನ್ ಮೇಲೆ ಇರಬೇಕು, ಅದು ಆರಷ್ಟು ಡಿಸ್ಟೆನ್ಸ್ ಅಲ್ಲಿ ಇರಬೇಕು. ಎಲ್ಲಿಂದ? ಡೈಪೋಲ್ನ ಸೆಂಟರ್ ಇಂದ. ಇದು ಕಾಮನ್ ಆಗಿದೆ, ಇದೇನಿದೆ ಅಲ್ಲ, ಈ ಲಾಸ್ಟ್ ಪಾಯಿಂಟ್ ಚೇಂಜಸ್ ಇದೆ, ಅಲ್ಲಿ ಆಕ್ಸಿಲ್ ಲೈನ್ ಅಂತ ತಗೊಂಡಿದ್ದೆ, ಈಕ್ವಟೋರಿಯಲ್ ಲೈನ್ ಅಂತ ತಗೊಂಡಿದ್ದೀನಿ. ಈ ತರ ನೀವು ಓದ್ಕೊಂಡು ಕಂಪೇರ್ ಮಾಡಿ, ಕಷ್ಟ ಆಗಲ್ಲ. ಎಲ್ಲ ಸೇಮ್ ಇದೆ, ಏನ್ ಚೇಂಜ್ ಇದೆ? ಲೈನ್ ಚೇಂಜ್ ಇದೆ. ಪಾಯಿಂಟ್ ಕನ್ಸಿಡರ್ ಮಾಡೋದು ಲೈನ್ ಯಾವ ಲೈನ್ ಅಲ್ಲಿ ಅಂತ ನೋಡ್ಕೊಂಡು ಡಯಾಗ್ರಾಮ್ ನ ಡ್ರಾ ಮಾಡೋದು. ಕ್ಲಿಯರ್ ಆಯ್ತಲ್ವಾ? ಬಹಳ ಇಂಪಾರ್ಟೆಂಟ್ ಇಲ್ಲಿ ಡಯಾಗ್ರಾಮ್. ಡಯಾಗ್ರಾಮ್ ಬೇಸಿಸ್ ಮೇಲೆ ಸಿಂಪ್ಲಿಫಿಕೇಶನ್ ಇರುತ್ತೆ, ಬಹಳ ಈಸಿ ಇರುತ್ತೆ ಇದು. ಬಟ್ ಸ್ವಲ್ಪ ಮಿಸ್ಟೇಕ್ ಮಾಡಿದ್ರೆ ಕಂಪ್ಲೀಟ್ ಮಾಡಿಸ್ಕೋಬಹುದು, ಅದು ಯಾವ ಮಿಸ್ಟೇಕ್ ಇದೆ ಅದನ್ನು ಹೋಗ್ಬೋದು. ಅದಕ್ಕೆ ನಿಮಗೆ ಫಸ್ಟ್ ಹೇಳ್ತಾ ಇದ್ದೀನಿ, ಕಾನ್ಸಂಟ್ರೇಟ್ ಮಾಡಿ ಡಯಾಗ್ರಾಮ್ನ ಡ್ರಾ ಮಾಡ್ಬೋದು. ನಾನು ಏನೇನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತಾ ಇರ್ತೀನಿ ಕರೆಕ್ಟ್ ಅಬ್ಸರ್ವ್ ಮಾಡಿ ಬರ್ಕೊಳ್ಳಿ. ಫಸ್ಟ್ ವಿ ಹ್ಯಾವ್ ಕನ್ಸಿಡರ್ ದಿ ಟೂ ಚಾರ್ಜಸ್. One is minus q, another one is plus q. The midpoint is O. The separation between the two charges is 2a, and the distance from one charge or center of the dipole to the each charge is a. A center in the A, A center in the A, A total distance 2, A, A two charges, plus Q with that in the minus Q. This to first point. Next thing is momentum. Momentum yavagalu gottide, the direction of the momentum. Momentum yavagalu irutte, negative in the positive charge. Idu bahala important illi, adannu represent maadthira. P is in the direction P capital velocity la P ne velocity is agutte P direction irutte negative inda positive hage idu barikiru antu gottagutte clear aitharva next let us consider one of the point on the equatorial line. That point is taken as M. Straight again on the line draw properly. Center in pass again the curve. A point yaw is there is M. That point is taken as M. What is M here? M is a, it is a point on the equatorial line. Equatorial line, yes, to distance on the arrow. The distance is taken as r. R is the distance. Illa sir, yaro maakela badare confuse aagutade. Just r anta mention maadkoli. Kare innu neevu illi lines hakku baala ide, confuse aagoo chances ide. R, what is meant by r? It is the distance of the point m from the center of the dipole. Illi tagolana. ಕ್ಲಿಯರ್ ಆಯ್ತಲ್ವಾ? ನೆಕ್ಸ್ಟ್ ನೋಡ್ಕೊಳ್ಳಿ, ಪಾಸಿಟಿವ್ ಚಾರ್ಜ್ ಇದೆ ಇಲ್ಲಿ, ಸಾರಿ ಪಾಸಿಟಿವ್ ಚಾರ್ಜ್ ಇದು, ಪಾಸಿಟಿವ್ ಚಾರ್ಜ್ ಇದೆ, ಎಲೆಕ್ಟ್ರಿಕ್ ಫೀಲ್ಡ್ ಪ್ರೊಡ್ಯೂಸ್ ಮಾಡುತ್ತೆ ಇಲ್ಲಿ. ಯಾವ ಡೈರೆಕ್ಷನ್ ಪ್ರೊಡ್ಯೂಸ್ ಮಾಡುತ್ತೆ ಇದು? ಪಾಸಿಟಿವ್
ನೆಗೆಟಿವ್ ಚಾರ್ಜ್ ಇದೆ ಇದು ಎಲೆಕ್ಟ್ರಿಕ್ ಫೀಲ್ಡ್ ನ ಟುವರ್ಡ್ಸ್ ದಿ ಚಾರ್ಜ್ ಪ್ರೊಡ್ಯೂಸ್ ಮಾಡುತ್ತೆ ಹಾಗಾಗಿ ಬಿಟ್ಟು ನೀವು ಇಲ್ಲಿ ಡೈರೆಕ್ಷನ್ಸ್ ಕೂಡ ಬರೆಯಬೇಕಾಗಿರುತ್ತೆ ಇಲ್ಲಿ ಬರೀತೀನಿ ನೋಡಿ ಜಾಯಿನ್ ಮಾಡಿ ಫಸ್ಟ್ ಜಾಯಿನ್ ಮಾಡಿದಲ್ವಾ ಈ ಆರ್ ನ ಇಲ್ಲಿ ಬಂದಿದ್ದೀನಿ ಡೈರೆಕ್ಷನ್ ಬೇಕು ನಿಮಗೆ ಈ ಎಲೆಕ್ಟ್ರಿಕ್ ಫೀಲ್ಡ್ ಇಂದ ಪ್ರೊಡ್ಯೂಸ್ ಆಗೋದು ಯಾವುದು ಈ ಒನ್ ಅನ್ನು ತಗೊಂತೀನಿ ನೋಡಿ ಈ ಒನ್ ಇಸ್ ದಿ ಎಲೆಕ್ಟ್ರಿಕ್ ಫೀಲ್ಡ್ ಪ್ರೊಡ್ಯೂಸರ್ ಬೈ ದಿ ಪಾಸಿಟಿವ್ ಚಾರ್ಜ್ ಈ ಟು ಇಸ್ ದಿ ಎಲೆಕ್ಟ್ರಿಕ್ ಫೀಲ್ಡ್ ಪ್ರೊಡ್ಯೂಸರ್ ಬೈ ದಿ ನೆಗೆಟಿವ್ ಚಾರ್ಜ್ ಈ ಪ್ಲಸ್ ಕ್ಯೂ ಮೈನಸ್ ಕ್ಯೂ ಅನ್ನು ಬರೆಯಬೇಕು ಅಂತೇನಿಲ್ಲ ಈ ಒನ್ ಈ ಟು ಅಂತ ಬರ್ಕೊಂತೀನಿ ಈ ಜಾಗ ಸಫಿಕ್ಸ್ ಬರೆಯೋದಕ್ಕೆ ಈಗ ಇದು ಡೈರೆಕ್ಷನ್ ಹೇಗಿರುತ್ತೆ ಈ ಒನ್ ಇಸ್ ದಿ ಎಲೆಕ್ಟ್ರಿಕ್ ಫೀಲ್ಡ್ ಪ್ರೊಡ್ಯೂಸರ್ ಬೈ ದಿ ಪಾಸಿಟಿವ್ ಚಾರ್ಜ್ ದಟ್ ಇಸ್ ಔಟ್ವರ್ಡ್ ನೀವು ನೋಡಿದಿರ ಔಟ್ವರ್ಡ್ ಡೈರೆಕ್ಷನ್ ಎಲೆಕ್ಟ್ರಿಕ್ ಫೀಲ್ಡ್ ಯಾವಾಗ ಇರುತ್ತೆ ಪಾಸಿಟಿವ್ ಚಾರ್ಜ್ ಇದ್ರೆ ನೆಗೆಟಿವ್ ಚಾರ್ಜ್ ಇದ್ರೆ ಟುವರ್ಡ್ಸ್ ಇರುತ್ತೆ ಅದನ್ನ ರೆಪ್ರೆಸೆಂಟ್ ಮಾಡ್ತೀನಿ ಈಗ ನೋಡಿ ಈಗ ಇದರ ಎಲೆಕ್ಟ್ರಿಕ್ ಫೀಲ್ಡ್ ಡೈರೆಕ್ಷನ್ ನಾನು ಹೆಂಗೆ ಬರೆಯಬೇಕಾಗುತ್ತೆ ಇದು ಸ್ಟ್ರೈಟ್ ಈ ಲೈನ್ ಏನು ಬರೆದಿಲ್ಲ ಇದೇ ಡೈರೆಕ್ಷನ್ ಅಲ್ಲಿ ಇರಬೇಕು ಸ್ಟ್ರೈಟ್ ಅಲ್ಲಿ ನೀವು ರೆಪ್ರೆಸೆಂಟ್ ಮಾಡಿ ಸ್ಕೇಲ್ ಅಲ್ಲಿ ಸ್ಟ್ರೈಟ್ ಅಲ್ಲಿ ಡ್ರಾ ಮಾಡ್ಕೊಂಡು ಅದನ್ನ ನಾನು ಡಿಫರೆಂಟ್ ಕಲರ್ಸ್ ಯೂಸ್ ಮಾಡ್ತಾರೆ ಇದು ಗೊತ್ತಾಗಲಿ ಅಂತ ಪೆನ್ಸಿಲ್ ಯೂಸ್ ಮಾಡಿ ಡ್ರಾ ಮಾಡಿದ್ರೆ ಕಂಪ್ಲೀಟ್ ಆಗುತ್ತೆ This is the E1. What is meant by here E1? E1 is the electric field produced by the positive charge at point M. Point M where electric field produced E1. Clear it or not? Here negative charge is the point where produced E1. ಎಲೆಕ್ಟ್ರಿಕ್ ಫೀಲ್ಡ್ ಬಟ್ ದರ್ ಇಸ್ ಟುವರ್ಡ್ಸ್ ದಿ ಯಾವ ಕಡೆ ಇರುತ್ತೆ ಟುವರ್ಡ್ಸ್ ದಿ ನೆಗೆಟಿವ್ ಚಾರ್ಜ್ ಇರುತ್ತೆ ಇದು ಪಾಸಿಟಿವ್ ಚಾರ್ಜ್ ಇಂದ ಅವೇ ಇದೆ ಇದು ನೆಗೆಟಿವ್ ಚಾರ್ಜ್ ಇದೆ ಇದು E2 E1 ಅಂಡ್ E2 ರೆಪ್ರೆಸೆಂಟ್ಸ್ ದಿ ಎಲೆಕ್ಟ್ರಿಕ್ ಫೀಲ್ಡ್ ಪ್ರೊಡ್ಯೂಸ್ಡ್ ಬೈ ದಿ ಪಾಸಿಟಿವ್ ಅಂಡ್ ನೆಗೆಟಿವ್ ಚಾರ್ಜಸ್ E2 E1 ಇದೆ E2 ಇದೆ ಅರ್ಥಾಯ್ತಲ್ಲ ಬಟ್ ಹಿಯರ್ ದ ವೆಕ್ಟರ್ಸ್ E1 ಅಂಡ್ E2 ರಿಸಾಲ್ವ್ ಇಂಟು ಟೂ ರೆಕ್ಟ್ಯಾಂಗುಲರ್ ಕಾಂಪೊನೆಂಟ್ಸ್ ಒನ್ ಈಸ್ E1 cos theta ಅಲಾಂಗ್ ಎಕ್ಸ್ ಆಕ್ಸಿಸ್ E1 sin theta ಅಲಾಂಗ್ ವೈ ಆಕ್ಸಿಸ್ ಸಿಮಿಲರ್ಲಿ E2 ಇಸ್ ರಿಸಾಲ್ವ್ ಇಂಟು ಟೂ ಕಾಂಪೊನೆಂಟ್ಸ್ ಇದು ಕೂಡ ಎರಡು ಕಾಂಪೊನೆಂಟ್ ಆಗುತ್ತೆ ಒಂದು ವೈ ಆಕ್ಸಿಸ್ ಅಲ್ಲಿ ಒಂದು ಎಕ್ಸ್ ಆಕ್ಸಿಸ್ ಬಹಳ ಇಂಪಾರ್ಟೆಂಟ್ ಇದು ಫಸ್ಟ್ ಇದು ಬರೀತೀನಿ ನಾನು E1 ಅನ್ನೋದು ಎರಡು ಕಾಂಪೊನೆಂಟ್ ರಿಸಾಲ್ವ್ ಆಗುತ್ತೆ ಒಂದು ಅಲಾಂಗ್ ವೈ ಆಕ್ಸಿಸ್ ಇನ್ನೊಂದು ಅಲಾಂಗ್ ಎಕ್ಸ್ ಆಕ್ಸಿಸ್ ವೈ ಆಕ್ಸಿಸ್ ಅಲ್ಲಿ ಇರೋದು ಬಹಳ ಇಂಪಾರ್ಟೆಂಟ್ ಇದು E1 ಸೈನ್ ಥೀಟಾ ಎಕ್ಸ್ ಆಕ್ಸಿಸ್ ಅಲ್ಲಿ ಇರೋದು ದಟ್ ಈಸ್ E1 cos ಥೀಟಾ ಡಯಾಗ್ರಾಮ್ ಬರ್ಕೊಂತಾ ಇರೋದು ಸಿಮಿಲರ್ಲಿ E1 ಡಿವೈಡ್ ಆಯ್ತು ಒಳ್ಳೆ ರಿಸಾಲ್ವ್ ಆಯ್ತಲ್ವಾ ಸ್ಪ್ಲಿಟ್ ಆಯ್ತಲ್ವಾ ಸಿಮಿಲರ್ಲಿ E2 ಇಸ್ ಆಲ್ಸೋ ಸ್ಪ್ಲಿಟ್ ಇಂಟು ಟೂ ರೆಕ್ಟಾಂಗುಲರ್ ಕಾಂಪೊನೆಂಟ್ ಒನ್ ಈಸ್ ಅಲಾಂಗ್ ವೈ ಆಕ್ಸಿಸ್ ಅನದರ್ ಒನ್ ಈಸ್ ಅಲಾಂಗ್ ಎಕ್ಸ್ ಆಕ್ಸಿಸ್ ಇಲ್ಲಿ ಬರೀತಾ ಇದ್ದಾರೆ ಇದರ ಮೇಲೆ ನಾನು ಲೈನ್ ಡ್ರಾ ಮಾಡ್ತೀನಿ ಈ ಲೈನ್ ಹೇಗೆ ರೆಪ್ರೆಸೆಂಟ್ ಮಾಡ್ತೀನಿ ಅಂದ್ರೆ E2 ಸೈನ್ ಥೀಟಾ ಬರೀತಾ ಇದ್ದೀನಿ ಇಲ್ಲಿ E2 ಸೈನ್ ಥೀಟಾ ಸಿಮಿಲರ್ಲಿ ಹಿಯರ್ ಇನ್ನೊಂದು ಕಾಂಪೊನೆಂಟ್ ಇದೆ ಸ್ವಲ್ಪ ಸ್ಪೇಸ್ ಬಿಟ್ಟು ಬರ್ಕೊಳ್ಬೇಕಾಗುತ್ತೆ ದಟ್ ಈಸ್ E2 cos ಥೀಟಾ ಕರೆಕ್ಟ್ ಆಗಿ ಇಲ್ಲಿ ಅರ್ಥ ಆಗಲಿ E1 is resolved into two components, E1 sin theta, E1 cos theta. Similarly, E2 is resolved into E2 sin theta and E2 cos theta. Ili x anta represent maadkoli. Ili n anta represent maadkoli. Complete the diagram. Ee diagram artha maadkondu nimage time be. Derivation maadodu bahala easy ide ili. Naanu bahala time kottiro uddesha nimage diagram artha maadkondu. ವಿಥೌಟ್ ಡಯಾಗ್ರಾಮ್ ನೀವೇನು ಡಿರೈವ್ ಮಾಡಿದ್ರು ಕೂಡ ನಿಮಗೆ ಕಾನ್ಸೆಪ್ಟ್ ಕ್ಲಿಯರ್ ಆಗೋ ಚಾನ್ಸ್ ಇಲ್ಲ ನೀವು ಎಕ್ಸಾಕ್ಟ್ ಆಗಿ ಡಿರೈವ್ ಮಾಡೋಕ್ಕೂ ಆಗೋದಿಲ್ಲ ಕ್ಲಿಯರ್ ಆಯ್ತಲ್ವಾ ಇಲ್ಲಿ ಇನ್ನೊಂದು ಕಾನ್ಸೆಪ್ಟ್ ಇದೆ ನೋಡ್ಕೊಳ್ಳಿ ಹಿಯರ್ ದಿಸ್ ಇಸ್ ಒನ್ ಆಫ್ ದ ರೈಟ್ ಆಂಗಲ್ ಟ್ರಯಾಂಗಲ್ MO+Q ಇದನ್ನ AB ಅಂತ ಕನ್ಸಿಡರ್ ಮಾಡ್ಕೊಳ್ಳಿ ನಿಮ್ಗೆ ಈಸಿ ಆಗುತ್ತೆ A ಇದು B MOB is the one of the right angle triangle by applying the Pythagoras theorem you can get the diagonal value that is BM square therefore
ಒಂದೇ ನೋಡ್ಕೊಳ್ಳಿ ಇದು ಒನ್ ಸೈಡ್ ಇದೆ ಇನ್ನೊಂದು ಸೈಡ್ ಇದೆ ಇದು ಏನಾಗುತ್ತೆ bm² mo² ob² ಕ್ಲಿಯರ್ ಆಗ್ತಿದ್ವಾ ಹಾಗಾಗಿ bm ಇದು ನೋಡ್ಕೊಳ್ಳಿ ನಾವು ಬರೆಯೋದು ಫಸ್ಟ್ ಅಬ್ಸರ್ವ್ ಮಾಡಿ bm² mo² mo² ob² ಕರೆಕ್ಟ್ ಆಗಿ ಟ್ರಯಾಂಗಲ್ ನೋಡಿ ಯಾವ ಟ್ರಯಾಂಗಲ್ ನೋಡ್ಬೇಕು ಬರ್ಕೊಳ್ಳೋ MOB triangle from the triangle MOB B M B M square is equal to BO square plus OB square. What is the value of BM? This is unknown. Therefore, it is a square root of common denominator. BM is equal to square root of MO square plus OB square. But we know the values of MO. MO andre eshtu ide R ide. R andre enu distance between point to the center therefore r square ಅಂತ ಹೇಳ್ಕೊಬೇಕು ಇದು ಅರ್ಥ ಆಗಲ್ಲ ಓದ್ಬೇಕಾದ್ರೆ ಇದು r ಇದೆ r distance between the m to the o ಇಲ್ಲಿ ಏನಿದೆ oa ob ಅಂದ್ರೆ ob ಅಂದ್ರೆ a therefore a square ಅಲ್ಲಿಗೆ ಈ distance ಇದೆ ಅಲ್ವಾ ಯಾವುದು ಇರಬಹುದು b ಇಂದ m ಇರೋದು ಇರಬಹುದು ಇಲ್ಲ a ಇಂದ m ಇರೋದು ಏನೇ ಇರುತ್ತೆ that is r square plus a square root of ಅದನ್ನು ಬರ್ಕೊಬೇಕು root of r square plus a square complete ಆಗಿ ಡಯಾಗ್ರಾಮ್ ಅಲ್ಲಿ ಏನು ಬರೆಯೋದಿಲ್ಲ ರೆಫರೆನ್ಸ್ ಇಟ್ಕೊಂಡು ಎಕ್ಸ್ಪ್ಲೇನ್ ಮಾಡ್ತೀನಿ ಅಷ್ಟೇ ಯಾವುದು ವ್ಯಾಲ್ಯೂ ಇದು bm ಸಿಮಿಲರ್ಲಿ am ಅಂದ್ರೆ ಎಷ್ಟು ಇದೆ ಅಷ್ಟೇ ಇದೆ ಬೇಕಾ ಲೆಂತ್ ನೋಡಿ ಎಷ್ಟು ಇದೆ ಅಷ್ಟೇ ಇದೆ ಅದೇ ಡಯಾಗ್ರಾಮ್ ಅದೇ ಲೆಂತ್ ಬರುತ್ತೆ ಆ ಟ್ರಯಾಂಗಲ್ ಎರಡು ಟ್ರಯಾಂಗಲ್ ಕೂಡ ದೆರ್ಫೋರ್ ಇಲ್ಲಿ ನೋಡ್ಕೊಳ್ಳಿ bm = ನಾನು ಹೇಳಿದ ಅಂತ ಕೇಳ್ಕೊಳ್ಳಿ bm am bm ಎಷ್ಟಿರುತ್ತೋ am ಅಷ್ಟೇ ಇರುತ್ತೆ therefore ಈ ಸೈಡ್ ಎಂತ ಕೂಡ √r² + a² ಬರುತ್ತೆ ಇದು ಬರಲಿಲ್ಲ ಗೊತ್ತಿರಬೇಕು ನಿಮಗೆ ಎಷ್ಟು ಇದು ಅಷ್ಟೇ ಬರುತ್ತೆ ನಾನು ಸಬ್ಸ್ಟಿಟ್ಯೂಟ್ ಮಾಡಬೇಕಾದ್ರೆ ಹೇಳ್ತೀನಿ ನೋಡಿ ಇದು ನಿಮ್ಮ ರೆಫರೆನ್ಸ್ ಇಕ್ವಲ್ ಆಗಿ ಡಯಾಗ್ರಾಮ್ ಆದ್ಮೇಲೆ ಇದೇನ್ ಹೇಳಿದ್ನ ನಿಮ್ಮ ಒಂದು ಸೈಡ್ ಅಲ್ಲಿ ಬರ್ಕೊಳ್ಳಿ ಬಟ್ ಎಕ್ಸಾಮ್ ಅಲ್ಲಿ ಬರೆಯೋ ಪರಿಸ್ಥಿತಿ ಇಲ್ಲ ಕ್ಲಿಯರ್ ಆಯ್ತಲ್ಲ ಕನ್ಸಿಡರೇಷನ್ ಆಗಿದೆ ಡಯಾಗ್ರಾಮ್ ಆಗಿದೆ ಈಗ ಡಿರೈವ್ ಮಾಡ್ತೀರಾ ಬಟ್ ಇಲ್ಲಿ ನೀಟ್ ಆಗಿ ನೀವು ಹೇಳಿದ್ದಿಂದ ಕ್ಯಾಚ್ ಮಾಡಬೇಕು ಅವಾಗ ಮಾತ್ರ ನಾನು ಹೇಳೋದು ಕ್ಲಿಯರ್ ಆಗ್ತಾ ಹೋಗುತ್ತೆ Next item, find the delta V. The electric field, at M, due to plus Q charge is पॉजिटिव चार्ज इलेक्ट्रिक फील्ड प्रोड्यूस आगे अर्थात अब यहाँ बरकोड़ी बरकोबेकागिरुत्ते इे बेक्टर ना सब्सक्रे रिसल्ट फैंड टू फार्मूलाउट रूट Similarly, electric field at M
electric field at M due to minus Q is negative charge kuda ee a agira negative charge kuda electric field na produce madide yavudu adu e2 yake ee kade ide negative charge alwa towards the charge ide correct nodkoli e1 nu away from the charge ide positive charge irodrinda e2 towards the charge away yake towards ide andre negative charge kade direction the electric field direction is towards the negative charge electric field direction is away from the positive charge therefore it towards ne represent martade bari kodalwa therefore e2 is equal to 1 divided by 4 pi epsilon naught q some pi value is not given step one note koli q divided by ee distance eshtu irutte idu distance eshtu irutte iste irutte ee distance andre eno root of ಇದು ಕೂಡ ಬರುತ್ತೆ r square plus a square plus ಇಲ್ಲಿ square root ಇನ್ನು ಬರೋದಿಲ್ಲ ಇನ್ನು ಕ್ಯಾನ್ಸಲ್ ಆಗಿ ಏನಾಗುತ್ತೆ ಫೈನಲಿ ಇದೇ ವ್ಯಾಲ್ಯೂ ಬರುತ್ತೆ ನೋಡಿ ಡಿನೋಮಿನೇಟರ್ ರೆಪ್ರೆಸೆಂಟ್ಸ್ ದಿ ಡಿಸ್ಟೆನ್ಸ್ ಆ ಡಿಸ್ಟೆನ್ಸ್ ಎರಡು ಕಡೆನೂ ಸೇಮ್ ಬರುತ್ತೆ ಇದು ಸೇಮ್ ಇದೆ ಇದು ಪಾಯಿಂಟ್ ಇಂದ ಚಾರ್ಜ್ ಗೆ ಸೇಮ್ ಇದೆ ಹಾಗಾಗಿ ಡಿನೋಮಿನೇಟರ್ ಅದೇ ಇರುತ್ತೆ ಇರುತ್ತೆ ಬಟ್ square root square ಕ್ಯಾನ್ಸಲ್ ಮಾಡಿ ಬರೆಯೋದೇನ್ ಬೇಡ ಡೈರೆಕ್ಟ್ ಬರೀರಿ ಏನು r square plus a square ಬಟ್ ಅದು ಯಾವ ಕಡೆ ಇದೆ ಈ ಟು ಅನ್ನೋದು फील्ड ರಿಡ್ಯೂಸ್ ಆಗಿರೋ ಸ್ಟೆಪ್ ಡೈರೆಕ್ಟ್ ಬರ್ತೀನಿ ನಿಮ್ಮ ಮಟೀರಿಯಲ್ ಡೈರೆಕ್ಟ್ ಕೊಟ್ಟಿರ್ತೀನಿ ಬಟ್ ನಿಮಗೆ ಹೇಳ್ಕೊಡೋ ಮೆಥಡ್ ಅಲ್ಲಿ ನಾನು ಹೇಳಿದ್ದೀನಿ ಅಷ್ಟೇ ಇಷ್ಟೇ ಕ್ಲಿಯರ್ ಆಯ್ತಲ್ವಾ ಬಟ್ ನೆಕ್ಸ್ಟ್ ಪಾಯಿಂಟ್ ಬಹಳ ಇಂಪಾರ್ಟೆಂಟ್ ಇದನ್ನ ಬರಿಲ್ಲ ಅಂತ ನಮ್ಮ ಮಾರ್ಕ್ಸ್ ಕೊಡಕ್ಕೆ ಬರಲ್ಲ ಏನ್ ಸಾಧ್ಯ ಸಿಯರ್ ಇಲ್ಲಿ ಈ ಒಂದು cos θ sin θ ಅಂತ ನಾನು ಹೇಳಿದ್ದೆ ಯಾವಾಗ ಈ ಒಂದು ಇಟ್ ಬಿಟ್ಟಿ ಹೇಳಿದ್ದೆ ಯಾಕೆಂದ್ರೆ ಈ ಒಂದು ಇಸ್ ರಿಸಾಲ್ವ್ ಇಂಟು 2 ಕಾಂಪೋನೆಂಟ್ಸ್ One is along y axis that is called e1 sin theta. Another one is along x axis that is e1 cos theta. Similarly, e2 is also resolved into two components. One is along y axis e2 sin theta. Inodi e2 sin theta. Innondu e2 cos theta. Hagagi totally four components bantu. But two components no, you will note bodu e1 e2 values enu changes illa here e1 nodi e2 nodi equation number 1 nodi equation number 2 nodi same idu ee main vectors same iddaga adu components kuda same irutte therefore here e1 sin theta is equal to the e2 sin theta e2 sin theta e1 sin theta ivarigu kuda equal equal ide but direction enide opposite ide therefore they are cancel each other ಇವೆರಡು ಕೂಡ ಒಂದೇ ವ್ಯಾಲ್ಯೂ ಇದೆ ಆಪೋಸಿಟ್ ಡೈರೆಕ್ಷನ್ ಅಲ್ಲಿ ಇದೆ ಯಾಕೆಂದ್ರೆ ಈವನ್ ಇಂಟು ಸೇಮ್ ಇದೆ ಅದಕ್ಕೆ ನಮ್ಮ ವ್ಯಾಲ್ಯೂ ಬಟ್ ಅದರ ಕಾಂಪೋನೆಂಟ್ಸ್ ಸೇಮ್ ಇರುತ್ತೆ ದೇರ್ಫೋರ್ ಈವನ್ sin θ ಅಂಡ್ ಇಂಟು sin θ ಕ್ಯಾನ್ಸಲ್ ಈಚ್ ಅದರ್ ದ ರಿಮೈನಿಂಗ್ ಓನ್ ಇವೆರಡು ಕೂಡ ಕಂಪೋನೆಂಟ್ ಏನು ಈವನ್ cos θ ಇಂಟು cos θ ಇವೆರಡು ಕ್ಯಾನ್ಸಲ್ ಆಗಲ್ಲ ಬಿಕಾಸ್ ದೇ ಆರ್ ಇನ್ ಸೇಮ್ ಡೈರೆಕ್ಷನ್ ದೇ ಗೆಟ್ ಆಡೆಡ್ ಆಡ್ ಆಗುತ್ತೆ ಟೋಟಲ್ ಫೀಲ್ಡ್ ಬರುತ್ತೆ ಆ ಟೋಟಲ್ ಫೀಲ್ಡ್ ನಿಮ್ಮ ಡಯಾಗ್ರಾಮ್ ಅಲ್ಲಿ ರೆಪ್ರೆಸೆಂಟ್ ಮಾಡ್ಕೊಳ್ಳಿ ಈಗ ಹಾಗಿದ್ರೆ ಇಷ್ಟು ಬರ್ಕೊಳ್ಳೋದು ಈ ಟೋಟಲ್ ಫೀಲ್ಡ್ ಇಲ್ಲಿ ಬರೆದಿದ್ದೆನು ದಟ್ ಇಸ್ ಟೇಕನ್ x ಅಂತ ಇದೆಯಲ್ಲೋ ಇಲ್ಲಿ x ದ ಟೋಟಲ್ ಫೀಲ್ಡ್ ಇಸ್ ಇಲ್ಲಿ ಡೈರೆಕ್ಷನ್ ಎಲ್ಲ ಬರ್ಕೊಳ್ಳಿ ಯಾವ ಟೋಟಲ್ ಫೀಲ್ಡ್ ಅಂದ್ರೆ ಈ ಈಕ್ವಲೆಂಟ್ ಏನು ಈ ಈಕ್ವಲೆಂಟ್ ಅಂದ್ರೆ ಸರಿಯಾಗಿ ಬರ್ತಿದೆ ಈ ಈಕ್ವಲೆಂಟ್ ವಾಟ್ ಇಸ್ ಮೀನ್ ಬೈ ಈ ಈಕ್ವಲೆಂಟ್ ಈ ಈಕ್ವಲೆಂಟ್ ಇಸ್ ದಿ ಆರ್ ಈ ಈಕ್ವಟೋರಿಯಲ್ ಲೈನ್ ಅಂತ ಅಲ್ಲಿಗೆ ನಮಗೆ ಮೈನ್ ಸಿಂಪ್ಲಿಫಿಕೇಶನ್ ಆದ್ಮೇಲೆ ಎಲ್ಲ ಆದ್ಮೇಲೆ e1 cos θ e2 cos θ ಆಡ್ ಆಗುತ್ತೆ ದಟ್ ಅಡಿಷನ್ ಆಫ್ ದಿ ಟು ಕಾಂಪೋನೆಂಟ್ಸ್ ಗಿವ್ಸ್ ದಿ ರಿಸಲ್ಟೆಂಟ್ ಆಫ್ ದಿ ಎಲೆಕ್ಟ್ರಿಕ್ ಫೀಲ್ಡ್ ಹೆಂಗೆ ನಮಗೆ ಅಲ್ಲಿ e+q e- q ಆಡ್ ಮಾಡಿದಾಗ ನಮಗೆ ea ಅಂತ ಸಿಕ್ಕಿತ್ತು ea ಅಂದ್ರೆ ಏನು ಎಲೆಕ್ಟ್ರಿಕ್ ಫೀಲ್ಡ್ ಅಲಾಂಗ್ ದಿ ಆಕ್ಸಿಯಲ್ ಲೈನ್ ಅದೇ ತರ ಇಲ್ಲಿ ಇವೆರಡು ಆಡ್ ಆದಾಗ ನಮಗೆ ಎಲೆಕ್ಟ್ರಿಕ್ ಫೀಲ್ಡ್ ವ್ಯಾಲ್ಯೂ ಸಿಗುತ್ತೆ ಅದು ಈ ಕಡೆಗೆ ಇರುತ್ತೆ ಅಂತ ಹೇಳ್ತದೆ ಅಲ್ಲಿಗೆ ಫೈನಲಿ ನಿಮಗೆ ಇಲ್ಲೇ ಗೊತ್ತಾಗ್ತದೆ ಈ ಈಕ್ವಟೋರಿಯಲ್ ಲೈನ್ ಎಲೆಕ್ಟ್ರಿಕ್ ಫೀಲ್ಡ್ ಆನ್ ಈಕ್ವಟೋರಿಯಲ್ ಲೈನ್ ಇಸ್ ಆಪೋಸಿಟ್ ಟು ದಿ ಡೈರೆಕ್ಷನ್ ಆಫ್ ದಿ ಡೈಪೋಲ್ ಮೊಮೆಂಟ್ ಬಟ್ ಡೈಪೋಲ್ ಮೊಮೆಂಟ್ ಈ ಕಡೆ ಇದೆ ಇಲ್ಲಿ ಈ ಕಡೆ ಇದೆ ಅಲ್ಲಿಗೆ ಏನಾಯ್ತು ಆಪೋಸಿಟ್ ಆಗಿ ಡೈಪೋಲ್ ಮೊಮೆಂಟ್ ಮತ್ತೆ ಎಲೆಕ್ಟ್ರಿಕ್ ಫೀಲ್ಡ್ ದೇರ್ಫೋರ್ ನಮ್ಮ ಈಕ್ವೇಶನ್ ಅಲ್ಲಿ ಮೈನಸ್ ಬರುತ್ತೆ ಅಲ್ಲಿ ಏನಾಯ್ತು ea ಯಾವ ಕಡೆ ಇತ್ತು ಎಲೆಕ್ಟ್ರಿಕ್ ಫೀಲ್ಡ್ ಬೈ ದಿ ಆಕ್ಸಿಯಲ್ ಲೈನ್ ಯಾವ ಕಡೆ ಇರುತ್ತೆ ಡೈಪೋಲ್ ಮೊಮೆಂಟ್ p ಕಡೆಗೆ ಇತ್ತು ಬಟ್ ಇಲ್ಲಿ p
लास्ट रिसल्टेंट फील्ड ಅದನ್ನ ಕನ್ಕ್ಲೂಷನ್ಸ್ ಅಲ್ಲಿ ಹೇಳ್ತೀನಿ ಇಷ್ಟು ಕ್ಲಿಯರ್ ಆಯ್ತಾ ನಿಮಗೆ ಈ ಒನ್ ಏನಿದೆ ಈ ಟು ಈಕ್ವಲ್ ಇದೆ ಇವೆರಡು ಪ್ರೊಡ್ಯೂಸ್ ಮಾಡೋ ಕಾಂಪೋನೆಂಟ್ಸ್ ಸೇಮ್ ವ್ಯಾಲ್ಯೂ ಇರುತ್ತೆ ಸೇಮ್ ವ್ಯಾಲ್ಯೂ ಇದ್ದು ಆಪೋಸಿಟ್ ಇದ್ರೆ ಏನಾಯ್ತು ಕ್ಯಾನ್ಸಲ್ ಆಯ್ತು ಯಾವ್ದು ಈ ಒನ್ ಸೈನ್ ಥೀಟಾ ಈ ಟು ಸೈನ್ ಥೀಟಾ ಬಟ್ ಈ ಒನ್ cos ಥೀಟಾ ಈ ಟು cos ಥೀಟಾ ಆಡೆಡ್ ಬಿಕಾಸ್ ದೇ ಆರ್ ಇನ್ ದಿ ಸೇಮ್ ಡೈರೆಕ್ಷನ್ ವೆಕ್ಟರ್ಸ್ ಆಡ್ ಆದಾಗ ನಮಗೆ ಟೋಟಲ್ ಫೀಲ್ಡ್ ಸಿಗುತ್ತೆ ಟೋಟಲ್ ಫೀಲ್ಡ್ ಏನಾಗುತ್ತೆ p ಗೆ ಆಪೋಸಿಟ್ ಆಗಿದೆ ಅಂತ ಪ್ರೂವ್ ಆಗುತ್ತೆ ಈಕ್ವೇಷನ್ ಅಲ್ಲಿ ಕೂಡ ಮೈನಸ್ ಬಂದಿರುತ್ತೆ ಮೈನಸ್ ಬಂದ್ರೆ ಏನು ಅಂತ ಅರ್ಥ ಎರಡು ಒಂದಕ್ಕೊಂದು ಆಪೋಸಿಟ್ ಇದೆ ಅಂತ ಇಷ್ಟು ನೀವು ಬರ್ಕೊಂಡಿದ್ದೀರಿ ಅಲ್ವಾ ನೆಕ್ಸ್ಟ್ ಬಹಳ ಈಜಿ ನಾನು ಹೇಳಿರೋ ಕಾನ್ಸೆಪ್ಟ್ ಅರ್ಥ ಆಗಿದೆ ಯಾವ ಕಾನ್ಸೆಪ್ಟ್ ಅಂತ ಹೇಳಿದ್ದು ದ ಮೇನ್ ವೆಕ್ಟರ್ಸ್ u1 ಅಂಡ್ u2 ಆರ್ ಈಕ್ವಲ್ ಅಂಡ್ ದೇ ಆರ್ ರಿಸಾಲ್ವ್ಡ್ ಇಂಟು ಟು ಕಾಂಪೋನೆಂಟ್ಸ್ ಇನ್ ದೋಸ್ ಕಾಂಪೋನೆಂಟ್ಸ್ ದ ಕಾಂಪೋನೆಂಟ್ u1 sin θ u2 sin θ ಕ್ಯಾನ್ಸಲ್ ಓನ್ಲಿ e2 and e1 cos theta remaining and they are add up ಆಗುತ್ತೆ ನಮಗೆ ಟೋಟಲ್ ಫೀಲ್ಡ್ ಕೊಡುತ್ತೆ ಸಿಂಪ್ಲಿಫಿಕೇಶನ್ ಪ್ರೂವ್ ಆಗುತ್ತೆ ನೆಕ್ಸ್ಟ್ ರೈಟ್ ಡೌನ್ ದ ಮ್ಯಾಗ್ನಿಟ್ಯೂಡ್ಸ್ ಆಫ್ ಬಹಳ ಇಂಪಾರ್ಟೆಂಟ್ ಇದನ್ನ ಬರೀಲೇಬೇಕು ಎಕ್ಸಾಂಪಲ್ ದ ಮ್ಯಾಗ್ನಿಟ್ಯೂಡ್ಸ್ ಆಫ್ e1 and e2 are same bracket category that is e1 is equal to e2 e1 value mattu e2 value same in equation 1 equation 2 nodi onde answer ide right side nodal neevu yakandre onde distance alli ಎರಡು ಚಾರ್ಜ್ ಇದೆ m ಇಂದ ಇದಿರೋದು ಇದಿರೋದು ಒಂದೇ ಡಿಸ್ಟೆನ್ಸ್ ಒಂದೇ ಚಾರ್ಜ್ ಇಂದ ಪ್ರೊಡ್ಯೂಸ್ ಆಗಿರೋದ್ರಿಂದ ಅಂದ್ರೆ ಸೇಮ್ ಚಾರ್ಜಸ್ ಇಂದ ಪ್ರೊಡ್ಯೂಸ್ ಆಗಿರೋದ ಫೀಲ್ಡ್ e1 ಎಷ್ಟು ಇರುತ್ತೋ e2 ಅಷ್ಟೇ ಇದೆ ಬಟ್ ಇದು ರೆಸಲ್ಯೂಷನ್ ಕಾನ್ಸೆಪ್ಟ್ ಅಪ್ಲೈ ಮಾಡ್ಕೊಳ್ಳಿ ಕ್ಲಿಯರ್ ಆಯ್ತಲ್ವಾ ಸೇಮ್ ನೆಕ್ಸ್ಟ್ ಬರ್ಕೊಳ್ಳಿ ದಿ e1 ಅಂಡ್ e2 ದಿ e1 ಅಂಡ್ e2 ರಿಸಾಲ್ವ್ into two components along resolve into horizontal two or three direction can put me there resolve into horizontal and vertical components clear aitava ivaru equal ide edu kuda vertical component agi nodi idu vertical component and horizontal x axis alli idu horizontal y axis vertical component agi idu resolve agide ante helta idu correct agide but normally en aagutho the vertical components are equal and opposite therefore they can cancel each other the horizontal components are remaining and they are add up because they are in the same direction ist artha alle sir next barkoli the vertical components yana component yana kade ide antu helthini the vertical components yavide y axis alli components heli nodana e1 sin theta and vertical components e1 sin theta and innond yavide e2 sin theta ide nodu vertically y axis alli are equal and opposite ಗೊತ್ತಾಗ್ಲಿ ಯಾಕೆ ಕ್ಯಾನ್ಸಲ್ ಆಗುತ್ತೆ ಅಂತ ಆರ್ ಈಕ್ವಲ್ ಅಂಡ್ ಅಪೋಸಿಟ್ ಹೆನ್ಸ್ ದೇ ಕ್ಯಾನ್ಸಲ್ ಈಚ್ ಅದರ್ ಹೆನ್ಸ್ ದೇ ಕ್ಯಾನ್ಸಲ್ ಈಚ್ ಅದರ್ ಬಟ್ ಅವೆರಡು ಕ್ಯಾನ್ಸಲ್ ಆಯ್ತು ಸರಿ ಇವೆರಡು ಏನಾಗುತ್ತೆ ಬಟ್ e1 cos theta into cos theta ಆರ್ ಆಡ್ ಅಪ್ ಬಟ್ e1 cos theta and e2 cos theta are added ಇಷ್ಟು ಗೊತ್ತಾಗುತ್ತೆ ನಿಮಗೆ ಕಂಪ್ಲೀಟ್ ಡಿರೈವೇಷನ್ ಅರ್ಥ ಆಗಿದೆ ಅಂತ
ಇಷ್ಟು ನೀವು ಮೆನ್ಷನ್ ಮಾಡಿ ಎಕ್ಸಾಮ್ ಅಲ್ಲಿ ಆದಷ್ಟು ಯಾಕಂದ್ರೆ ಇದು ಗೊತ್ತಾಗಬೇಕು ನಮಗೆ ಇವರು ಎರಡು ಕಂಪನಿಗೆ ಎಕ್ಸ್ಪೆಕ್ಟ್ ಆಯಿತು ಇದು ಎರಡು ಕಂಪನಿಗೆ ಎಕ್ಸ್ಪೆಕ್ಟ್ ಆಯಿತು ಅದರಲ್ಲಿ ಒಂದೊಂದು ಕಂಪನಿ ಯಾವುದು ಇವನ್ ಬ್ಯಾಕಪ್ ಚೇಂಜ್ ಮಾಡ್ತಾ ಇದ್ದಾನೆ ಈಗ ನೀವು ಬರ್ಕೊಳ್ಳೋ ಬೇಡ ಮುಂಚೆ ಬರ್ಕೊಂಡಿರೋ ಡೈರೆಕ್ಟ್ ಫೈನಲ್ ಅದು ನೋಡ್ಕೊಳ್ಳಿ ಹೋಯ್ ಇದು ಉಳ್ಕೊಂಡಿರೋದು ಇವೆರಡು ಇವೆರಡು ಸೇಮ್ ಕೊಟ್ಟರೆ ಏನಾಗುತ್ತೆ ಈಕ್ವಲ್ ಫೈನಲ್ ರಿಸಲ್ಟ್ ಅಂತ ಡೈರೆಕ್ಟ್ ಫೀಡ್ ಬರುತ್ತೆ ಇಷ್ಟು ಅರ್ಥ ಆದ್ರೆ ನೆಕ್ಸ್ಟ್ ಇದೊಂದು ಬಹಳ ಈಸಿ ಇದೆ ಸಿಂಪ್ಲಿಫಿಕೇಶನ್ ಇಷ್ಟು ಆಗಿದೆಯಲ್ಲ ಆಗಿಲ್ಲ ಅಂದ್ರೆ ಸ್ಕ್ರೀನ್ ಶಾಟ್ ತಗೊಳ್ಳಿ ಡಯಾಗ್ರಾಮ್ ಮುಂಚೆ ಬರ್ಕೊಂಡಿರೋದು ಫೈನಲ್ ಮತ್ತೆ ಏನು ಚೇಂಜ್ ಮಾಡಿದ್ರೆ ಅಂತ ಮಾಡ್ಕೊಬೇಕು ಕ್ಲಿಯರ್ ಆಯ್ತಲ್ವಾ ಈಗ ಓನ್ಲಿ ನಮಗೆ ಉಳ್ಕೊಂಡಿರೋ ಕಾಂಪೋನೆಂಟ್ಸ್ ಯಾವುದು ಈ ಒನ್ ಅಂಡ್ ಈ ಟು ಕಾಸ್ ಥೀಟಾ ಅದನ್ನ ಆಡ್ ಅಪ್ ಮಾಡಿದ್ರೆ ನಮಗೆ ರಿಸಲ್ಟ್ ಎಲೆಕ್ಟ್ರಿಕ್ ಫೀಲ್ಡ್ ಸಿಗುತ್ತೆ ಲಾಸ್ಟ್ ಎಕ್ಸಾಂಪಲ್ therefore the result and therefore the resultant electric field at M is yav line mele irodu vector form alli baritta idanu e equatorial line q andre equatorial line is equal to en sigutte namge वेक्टर बरियोद्रेक्टर वेक्टर बरियोद्रा नमेंगे यूनिट वेक्टर कन्सिडर आगे जो कंपोनेंट्स मेन वेक्टर कंपोनेंट जो कॉस थीटा डायरेक्शन डायरेक्शन दिस इज अपोजिट पीक अपोजिट देयरफॉर यूनिट वेक्टर ಮೈನಸ್ ಪಿ ಯಾಕೆ ನಾನು ಯೂನಿಟ್ ವೆಕ್ಟರ್ ತಗೊಳ್ತಾ ಇದೀನಿ ಅಂದ್ರೆ ವೆಕ್ಟರ್ ಫಾರ್ಮ್ ಅಲ್ಲಿ ಬರೀತಾ ಇದೀನಿ ನಾನು ಈ ಒನ್ ಈ ಒನ್ ಇಂಟು ಕಾಸ್ ಥೀಟಾ ಇಂಟು ಪಿ ಕ್ಯಾಪ್ ಪ್ಲಸ್ ಆಡ್ ಅಪ್ ಆಗಬೇಕು ಇನ್ನೊಂದು ಆಡ್ ಆಗಲಿ ಯಾವುದು ಈ ಟು ಕಾಸ್ ಥೀಟಾ ಈ ಟು ಕಾಸ್ ಥೀಟಾ ಪ್ರಾಕ್ಟೀಸ್ ಮಾಡಿ ಗೊತ್ತಾಗುತ್ತೆ ಈ ಟು ಕಾಸ್ ಥೀಟಾ ಕೂಡ ಪಿ ಗೆ ಅಪೋಸಿಟ್ ಇದೆ ಅಲ್ಲೂ ಕೂಡ ಯೂನಿಟ್ ವೆಕ್ಟರ್ ಮೈನಸ್ ತಗೊಳ್ತಾ ಇದೀನಿ ಕ್ಲಿಯರ್ ಆಯ್ತಲ್ವಾ अर्थ आते मैनस पी सैड फस्ट मैनस पी क्या मैनस पी क्या प्लस बरता नोटिफिकेशनिफिकेशन 2 E1 or 2 E2 ಕಾಸ್ ಥೀಟಾ ಫೈಂಡ್ ಔಟ್ ಮಾಡ್ತಾನೆ ಅಂತ ಹೇಳಿದ್ವಿ ನೋಡಿ ಈ ಟ್ರಯಾಂಗಲ್ ತಗೊಳ್ಳೋಣ ಒಂದು ರೈಟ್ ಆಂಗಲ್ ಟ್ರಯಾಂಗಲ್ ಇದ್ಯಾವುದು ಎಂ ಓ ಬಿ ಈ ಟ್ರಯಾಂಗಲ್ ಅಲ್ಲಿ ನೀವೇ ಹೇಳಬಹುದು ಕಾಸ್ ಥೀಟಾ ಅಂದ್ರೆ ಏನಾಗುತ್ತೆ ಕಾಸ್ ಥೀಟಾ ಅಂದ್ರೆ ಏನು ಗೊತ್ತಿದೆ ನಿಮಗೆ ಅಡ್ಜಸೆಂಟ್ ಟು ವರ್ಬ್ ಹೈಪೋಟೆನ್ಸ್ ಅಡ್ಜಸೆಂಟ್ ಟು ವರ್ಬ್ ಹೈಪೋಟೆನ್ಸ್ ಇನ್ ದಿಸ್ ಡಯಾಗ್ರಾಮ್ ಅಡ್ಜಸೆಂಟ್ ಅಂದ್ರೆ ಏನು ಈ ಟ್ರಯಾಂಗಲ್ ಅಲ್ಲಿ ಅಡ್ಜಸೆಂಟ್ ಗೆ ಹೈಪೋಟೆನ್ಸ್ ಯಾವುದು ರೂಟ್ ಆಫ್ ಆರ್ ಸ್ಕ್ವೇರ್ ಪ್ಲಸ್ ಎ ಸ್ಕ್ವೇರ್ ಕರೆಕ್ಟ್ ಅರ್ಥ ಆಗ್ತಾ ಇದೆ ಹೇಳ್ತಾ ಇರೋದು ಕಾಸ್ ಥೀಟಾ ಅಂತ ಹೇಳ್ತಾ ಇದೀನಿ
cos theta ಅಂದ್ರೆ ಈ ಟ್ರಯಾಂಗಲ್ ಅಲ್ಲಿ ನೋಡಿದ್ರೆ adjacent divided by hypotenuse adjacent is a hypotenuse is a cos square root of cos square plus a square therefore ಇಲ್ಲಿ cos theta ನ ಸಬ್ಸ್ಟಿಟ್ಯೂಟ್ ಮಾಡ್ಕೊಳ್ತೀವಿ ಅವಾಗ ನಮಗೆ ಈಗ ರಿಸಲ್ಟ್ ಅಲ್ಲಿ ಎಲ್ಲ ಒಪ್ಟೇ ಮಾಡ್ಕೊಳ್ತೀವಿ ಇಷ್ಟು ಕ್ಲಿಯರ್ ಆಗಿದೆಲ್ಲ ನೆಕ್ಸ್ಟ್ ಅಪ್ ಡಿಸೈಡಿಂಗ್ ಮಾಡ್ಬೇಕು ನೋಡಿ E equivalent is equal to E1 sorry 2 into E1 into cos theta is one of the reference here on the cos theta is equal to here A adjacent divided by hypotenuse adjacent divided by the reference here on the adjacent divided by hypotenuse adjacent is a hypotenuse is root of r square plus a square that is equal to a divided by square root and then variable power of 1 by 2 ಅಂದ್ರೆ ಡೈರೆಕ್ಟ್ ನೀವು cos theta ಅಂದ್ರೆ ಇಷ್ಟ ಬರಿಬಹುದು ಸಬ್ಸ್ಟಿಟ್ಯೂಟ್ ಮಾಡಬೇಕಾಗಿದ್ರೆ ನಿಮ್ಮ ರೈಟ್ ಸೈಡ್ ರೆಫರೆನ್ಸ್ ಇಟ್ಕೊಳ್ಳಿ ಇದಕ್ಕೆ ನೀವು ಡಯಾಗ್ರಾಮ್ ನೇ ತಗೋಬೇಕು ಯಾವ ಟ್ರಯಾಂಗಲ್ ತಗೊಂಡಿದ್ದೀರಾ ಅಂತ ನೋಡ್ಕೊಳ್ಳಿ ಫ್ರಮ್ ದಿ ಟ್ರಯಾಂಗಲ್ MOB ಟ್ರಯಾಂಗಲ್ ತಗೊಂಡು ನಾನು cos theta ಫೈಂಡ್ ಔಟ್ ಮಾಡ್ಕೊಂಡಿರೋದು ಕ್ಲಿಯರ್ ಆಯ್ತಲ್ಲ ದೇರ್ಫೋರ್ cos theta ಅಂದ್ರೆ ಏನು ಬರಬೇಕು ನಾನು a divided by r square plus a square whole to the power of 1 by 2 into a ಇದೆ ನಮ್ಮ ಈಕ್ವೇಷನ್ ಅಲ್ಲಿ ಪ್ರಿವಿಯಸ್ ಅಲ್ಲಿ p ಕ್ಯಾಪ್ ಇದೆ p ಕ್ಯಾಪ್ ಫಂಕ್ಷನ್ ಇದೆ ನಾನು ಸಬ್ಸ್ಟಿಟ್ಯೂಟ್ ಮಾಡಿ ಇಷ್ಟು ಮಾತ್ರನೇ cos theta ಬರುತ್ತೆ ನೆಕ್ಸ್ಟ್ e equivalent that is equal to 2 into what is the value of e1 ಇಲ್ಲಿ ಬರ್ಕೊಳ್ಳಿ ಫ್ರಮ್ 1 ಈಕ್ವೇಷನ್ 1 ಅನ್ನು ಯೂಸ್ ಮಾಡ್ಕೊಂಡ್ತೀನಿ e1 ವ್ಯಾಲ್ಯೂ ಏನಿದೆ 1 ಡಿವೈಡೆಡ್ ಬೈ 4 pi epsilon into q divided by ಏನಿದೆ r square plus a square clear ಇದು e1 ವ್ಯಾಲ್ಯೂ into a divided by r square plus a square whole to the power of 1 by 2 into minus p cap as it is ಆಯ್ತ ನೆಕ್ಸ್ಟ್ ನೋಡ್ಕೊಳ್ಳಿ 2 ಇದೆ ಇಲ್ಲಿ q ಇದೆ a ಇದೆ ದೆರ್ಫೋ q into 2 a ಅಂದ್ರೆ ಏನಾಗುತ್ತೆ p ಆಗುತ್ತೆ ದೆರ್ಫೋ ಅದನ್ನ ನೋಡ್ಕೊಳ್ಳಿ 1 ಡಿವೈಡೆಡ್ ಬೈ 4 pi epsilon naught 1 by 4 pi epsilon naught 2 ನ ಒಳಗಡೆ ತಗೊಂತೀನಿ q into 2 a ಡಿವೈಡೆಡ್ ಬೈ ಇಲ್ಲಿ ನೋಡ್ಕೊಳ್ಳಿ r square a square r square a square a square ಇದೆ lcm ತಗೊಳ್ಳಿ ಮೇಲೆ ದೆರ್ಫೋ ನಿಮಗೆ ಈ ತರ ಇದ್ರೆ a into a to the power of 1 by 2 ಅಂತ ಇದ್ರೆ ಏನು ಮಾಡ್ತೀರಾ a to the power of 1 plus 1 by 2 ನೋಡ್ಕೋಬೇಕು ಅಂತ ಕನ್ಫ್ಯೂಸ್ ಆಗಬಾರದು lcm ತಗೊಂಡ್ರೆ ಪವರ್ ಏನಾಗುತ್ತೆ 3 by 2 ಆಗುತ್ತೆ ನೋಡ್ಕೊಳ್ಳಿ a ಏನಿಲ್ಲ ಅಂದ್ರೆ 1 ಇದೆ ಪವರ್ ಆಫ್ ಇದೆ 1 plus ಆಫ್ ಅಂದ್ರೆ 3 by 2 1 plus ಆಫ್ ಅಂದ್ರೆ 3 by 2 therefore complete simplification ಏನಾಯ್ತು r square plus a square 1 ಇದೆ ಆಫ್ ಇದೆ ಅದರ ಸಿಂಪ್ಲಿಫಿಕೇಶನ್ lcm ತಗೊಂಡ್ರೆ ಏನಾಯ್ತು 3 by 2 ಕರೆಕ್ಟ್ ಕೇಳ್ಕೊಬೇಕು ಮತ್ತೆ ಯಾಕೆ ಬರ್ದೆ ಅಂತ ಅಲ್ಲಿ ಡಿನಾಮಿನೇಟರ್ ಸಿಂಪ್ಲಿಫಿಕೇಶನ್ ಹೋಗ್ತಿದೆ ಇಲ್ಲಿ 2 ಒಳಗಡೆ ತಗೊಂಡ್ರೆ q into 2 a ಆಯ್ತು ಅದು ಇದೆ into minus p cap as it is but we know that q into 2 a is nothing but a dipole moment ಹಾಗಾಗಿ ಇದು ನೀವು ಏನು ಬರೀಬಹುದು 1 divided by 4 pi epsilon naught ಇದಿಷ್ಟು ಏನಾಗುತ್ತೆ p ಆಗುತ್ತೆ p whole divided by r square plus a square whole to the power of 3 by 2 into minus p cap ಯಾಕೆ ನಾನು ಬರೀತಾ ಇದ್ದೀನಿ ಗೊತ್ತಾಗುತ್ತಲ್ವಾ ಇದು ರೆಪ್ರೆಸೆಂಟ್ ಮಾಡ್ಬೋದು ಅಂದ್ರೆ ಯಾಕೆ ಬರ್ದಿದ್ದೀನಿ ಅಂತ ಬಿಕಾಸ್ p is equal to q into 2 a ಇದನ್ನು ಯೂಸ್ ಮಾಡ್ಕೊಳ್ಳಿ ಆಯ್ತಲ್ವಾ ದಿಸ್ ಈಸ್ ದಿ ಎಕ್ಸ್ಪ್ರೆಷನ್ ಫಾರ್ ಎಲೆಕ್ಟ್ರಿಕ್ ಫೀಲ್ಡ್ ಆನ್ ದಿ ಈಕ್ವಿಟೋರಿಯಲ್ ಲೈನ್ ಹಿಯರ್ ವಿ ಅಬ್ಸರ್ವ್ ದಟ್ ನೆಗೆಟಿವ್ ಸೈನ್ ಇಸ್ ದೇರ್ ದಟ್ ಮೀನ್ಸ್ ದ ವೆಕ್ಟರ್ p ಅಂಡ್ ವೆಕ್ಟರ್ v ಆರ್ ಆಪೋಸಿಟ್ ಡಯಾಗ್ರಾಮ್ ಅಲ್ಲಿ ಏನು ನೋಡ್ಕೊಳ್ಳಿ ನೀವು ಬರೀತೀರಿ ಇಲ್ಲಿ eq ಅಂತ eq ಡೈರೆಕ್ಷನ್ ಹೆಂಗಿದೆ
p direction ninge ide what is the direction 180 degree anta alla andre they are anti parallel anta helthivi but alli equito axial line mele same direction alli ide ಇಷ್ಟು ಬರ್ಕೊಂಡಿದ್ರೆ ಶಾರ್ಟ್ ಟೈಪ್ ಅಂತ ನಾನು ಪ್ರೂವ್ ಮಾಡ್ತೀನಿ ಯಾರಾದ್ರೂ ಇನ್ನೊಂದು ಸ್ಕ್ರೀನ್ ಶಾಟ್ ತಗೊಂಡು ಕಾಪಿ ಮಾಡ್ಕೋಬೇಕಾಗಿರುತ್ತೆ ಡೈರೆಕ್ಷನ್ ಗೊತ್ತಾಯ್ತು ಅಲ್ವಾ ನೋಡಿ ಅಲ್ಲಿ 1/4πε2π ಅಂತ ಬಂದಿತ್ತು ಪ್ಲಸ್ ಏ ಇತ್ತು ಅಲ್ಲಿ ಬಟ್ ಇಲ್ಲಿ ಬರೇ ಪಿ ಇದೆ ಮೈನಸ್ ಬರ್ತಾ ಇದೆ ಅರ್ಥಾಯ್ತಲ್ವಾ ಈಗ ರಿಮೋಸ್ ಕಂಟಿನ್ಯೂ ಮಾಡಿದ್ರೆ ಮಾಡ್ಕೋಬಹುದು ಶಾರ್ಟ್ ಟೈಪ್ ಅಲ್ಲಿ ಬರ್ತೀವಿ ಫಸ್ಟ್ ಇದಿಷ್ಟು ಇಲ್ಲಿ ಮೈನಸ್ ಇದೆ ಮೈನಸ್ ಮಲ್ಟಿಪ್ಲೈ ಆಗುತ್ತೆ ರೈಟ್ ಸೈಡ್ ಗೊತ್ತಿದ್ದಿರು ಫಾರ್ ಶಾರ್ಟ್ ಡೈಪೋಲ್ ಫಾರ್ ಶಾರ್ಟ್ ಡೈಪೋಲ್ a ಇಸ್ ವೆರಿ ಮಚ್ ಸ್ಮಾಲ್ ಕಂಪೇರ್ಡ್ ಟು ದಿ r ಹೆನ್ಸ್ ಹೆನ್ಸ್ ನಮ್ಮ ಈಕ್ವೇಷನ್ ಅಲ್ಲಿ ಇರುವ a ಸ್ಕ್ವೇರ್ ಅನ್ನು ನೆಗ್ಲೆಕ್ಟ್ ಮಾಡಿ a ಸ್ಕ್ವೇರ್ ಕ್ಯಾನ್ ಬಿ ನೆಗ್ಲೆಕ್ಟೆಡ್ a square can be neglected therefore e equivalent is equal to minus e minus ik work out idanu minus 1/4πε0 ena changes ida artha agbidu ngale p into p cap p cap plus a baridare yakkena minus ke baridini whole divided by p divided by ಈ ಕ್ಯಾಪಿಟಲ್ ಬರ್ತಾ ಇದೆ ಏನಿದೆ ಇಲ್ಲಿ a ಸ್ಕ್ವೇರ್ ಆಗಿದ್ರೆ ಏನಾಗುತ್ತೆ r ಸ್ಕ್ವೇರ್ ಹೋಲ್ ಟು ದಿ ಪವರ್ ಆಫ್ 3/2 ಈ ಸ್ಕ್ವೇರ್ ಅನ್ನು 3/2 ಅಲ್ಲಿ 2 ಕ್ಯಾನ್ಸಲ್ ಆಗುತ್ತೆ ಫೈನಲಿ -1/4πε0 p divided by r cube into p cap ಮೈನಸ್ ಬರ್ತಾ ಇದೆ ಅಂತ ಗೊತ್ತಾಗುತ್ತೆ ಡೈರೆಕ್ಷನ್ ರೆಪ್ರೆಸೆಂಟ್ ಮಾಡೋದು ತುಂಬಾ ಈಜಿ ಆಗುತ್ತೆ This is the electric field on the short dipole on its equatorial line at a certain distance r. Whatever distance r will be there. Clear? Arthamaagutte. These derivations are taught in kelbekadre. But neevu derive maadi practice maadbekadre mistakes aagutte. Bahala irutte. Adakke practice maadi confirm aage neevu ready aagirbekadre. Eradalli ondu test idde. Therefore, what is the direction between P and E? The electric field on the equatorial line is opposite to the minus side and plus side to minus side opposite to the but take one moment last to work only the direction of the resultant electric field the direction of resultant electric field on equatorial line equatorial line is opposite to the dipole moment electric field dipole moment opposite irutte anta negative sign na heltare clear illi note alli neevu observe maadabodu yen observe maadabodu andre कंपेयर इक्वेशंस ई एक्सियल इज इक्वल टू हाउ मच 1/4πε0 पी बाय आर क्यूब इनटू पी कैप सिमिलरली फॉर शॉर्ट टाइप तो ना इजी आगे कंपैरिजन 1/4πε0 द मैग्नीट्यूड तो हम बोलते हैं माइनस प्लस ये भी हेरा लेस इक्वल ना मैग्नीट्यूड तो हम बोलते हैं ಮೈನಸ್ ಬರಿಯಲ್ಲ ನಾನು ಮ್ಯಾಗ್ನಿಟ್ಯೂಡ್ ಏನಿದೆ ಡಿಫರೆನ್ಸ್ p ಡಿವೈಡೆಡ್ ಬೈ r ಕ್ಯೂಬ್ ಬಟ್ ಇಲ್ಲಿ 2 ಇದೆ ಇಲ್ಲಿ ಬರೆ p ಇಂಟು ಥೀಟಾ ಕಂಪೇರ್ ಮಾಡಿ ನಮಗೆ ಗೊತ್ತಾಗುತ್ತೆ ಅಂದ್ರೆ ಈ ಈಕ್ವೇಷನ್ ಎಲೆಕ್ಟ್ರಿಕ್ ಫೀಲ್ಡ್ ಆಫ್ ಆಕ್ಸಿಯಲ್ ಲೈನ್ ಇಸ್ ಈಕ್ವಲ್ ಟು 2 ಟೈಮ್ಸ್ ಇಲ್ಲಿ 2 ಕಾಮನ್ ಆಗಿ ಕೊಳಿ ಸ್ಕೊಳ್ಳುತ್ತೆ 2 ಬಿಟ್ಟಿನ ಏನು ಕೊಳ್ಳುತ್ತೆ ಇಷ್ಟಿರುತ್ತೆ ಹಾಗಾಗಿ ಜಾಗತ ನಾವು ಏನು ಬರೀಬಹುದು ಈ ಈಕ್ವಲ್ ಟು ರಿಯಲ್ बड़ा इंपॉर्टेंट रिलेशन मेले इलेक्ट्रिक फील्ड गोतिद्रे डाइपोल इक्विटोरियल लाइन मेले फाइंड आउट इक्विटोरियल मल्टीप्लाई बाय 2 एक्सियल बट नेगेटिव साइन ना मैग्नीट्यूड तक कंपैरिजन नेगेटिव साइन तक अस्ट क्लियर आयता
ಇಷ್ಟನ್ನ ಬಹಳ ಟೈಮ್ ಪ್ರಾಕ್ಟೀಸ್ ಮಾಡಿದ್ರೆ ಒಳ್ಳೆಯದು. ಯಾಕಂದ್ರೆ ಬಹಳ ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಇವೆಲ್ಲ. ನಿಮಗೆ ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಫಿಸಿಕಲ್ ಸಿಗ್ನಿಫಿಕೆನ್ಸ್ ಆಫ್ ಡೈಪೋಲ್ ಆಮೇಲೆ ಟಾರ್ಕ್ ಈ ತರ ಬೇರೆ ಬೇರೆ ಕಾನ್ಸೆಪ್ಟ್ ಇದೆ. ಮಿನಿ ಮ್ಯಾಕ್ಸಿಮಮ್ ನಿಮ್ಗೆ 3 to 4 ಕ್ಲಾಸಸ್ ಅಲ್ಲಿ ಕಂಪ್ಲೀಟ್ ಆಗುತ್ತೆ. ಚಾಪ್ಟರ್ ನಿಯರ್ಲಿ 75% ಕವರ್ ಆಗಿದೆ. ಟೆಸ್ಟ್ಗೆ ನಿಮ್ಗೆ ಎಷ್ಟು ಬೇಕು ಅಷ್ಟು ಕವರ್ ಆಗಿದೆ. ಇನ್ನು ಏನಾದರೂ ಎಕ್ಸ್ಟ್ರಾ ಅಪ್ಲೋಡ್ ಆದ್ರೂ ಕೂಡ ಅದು ಕೊಡ್ತೀವಿ. 4ನೇ ತಾರೀಕಿಂದ ಟೆಸ್ಟ್ ಇರುತ್ತೆ, ನಿಮಗೆ 70 marks ಇರುತ್ತೆ. ಹಾಗಾಗಿಬಿಟ್ಟು ಚೆನ್ನಾಗಿ ರೆಡಿ ಆಗಿ ಫಸ್ಟ್ ಚಾಪ್ಟರ್ ಇಂದ ಏನೇನು ಮಾಡಿದ್ವಿ ಎಲ್ಲ ಕವರ್ ಆಗುತ್ತೆ, ಅಪ್ಲೋಡ್ ಆಗಿರೋವರೆಗೂ ಇರುತ್ತೆ. ಥ್ಯಾಂಕ್ ಯು ಸ್ಟೂಡೆಂಟ್ಸ್.